जयति हरिरचिन्त्यः सर्वदेवैकवन्यः परमगुरुरभीष्टावर्तितः सज्जनानां निखिलगुणगणार्णो नित्यनिर्मुक्तदोषः सरसिजनयनोऽसौ श्रीपतिर्मानदो नः व्यासाय भवनाशाय श्रीशाय गुणराशये हृद्याय शुद्धविद्याय मध्वाय च नमो नमः अभ्रमं भंगरहितं विमलं अजरं सदा आनंदतीर्थमुतलं भजे तापत्रयापहं श्रीमदानंदतीर्थार्यपादपंकजरेणवः पवित्रयन्तु मां नित्यं पापपाटनपंडिताः इत्या सिद्धांत दुर्धांत विध्वंसन विचक्षणः जयति साख्यतरणिः भासतोन्ना हृदंबरे अर्तिकल्पितकल्पोऽयं प्रत्यर्थिगजकेसरी व्यासतीर्थगुरुर्भूयादस्मदिष्टार्थसिद्धये तपोविद्याविरक्त्यादिसद्गुणोधाकरानहं वादिराजगुरुन्वन्दे हयग्रीवपदाश्रयान् नमस्ते राघवेन्द्रार्य सत्यधर्मकृपानिधे भावदीपं समुज्ज्वाल्य विश्वदीपं प्रकाशय हंसकूटमहाचार्यं सत्यध्यानसुशिक्षितं विद्यामान्य गुरुं वन्दे विद्वत्पद्मदिवाकरम् नारायणं सर्वरं जगदेकनाथं भक्तप्रियं सकललोकनमस्कृतं च त्रैगुण्यवर्जितमजं विभुमाद्यमीशं वन्दे भवद्ग्रहमवरासुरसिद्धवन्द्यं नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जयमुनीरये देवं नारायणं नत्वा सर्वदोषविवर्जितं परिपूर्णगुरुश्चान्गीतार्थं गच्छामि लेशतः स्वधर्ममपि चावेक्ष्य न विकम्पितुमर्हसि धर्माध्ययुद्धाध्येयोऽन्यत् क्षत्रियस्य न विद्यते ಕ್ಷತ್ರಿಯನಾದವನಿಗೆ ಯುದ್ಧ ಎಂದು ಧರ್ಮ ಅದು ಅಧರ್ಮವಲ್ಲ ಅದು ಭಗವಂತನ ಪ್ರೀತಿಗೆ ಕಾರಣವಾಗಿರ್ತಕ್ಕಂಥದ್ದು ಹಾಗಾಗಿ ಅದಕ್ಕಿಂತ ಮಿಗಿಲಾದ ಶ್ರೇಯಸ್ಕರಣವಾದದ್ದು ಯಾವುದೂ ಇಲ್ಲ ಎಲ್ಲ ಶ್ರೇಯಸ್ಸಿನ ಮಾರ್ಗಕ್ಕೆ ಮೂಲಭೂತವಾದದ್ದು ಯುದ್ಧ ಕ್ಷತ್ರಿಯನಾದವನು ಯುದ್ಧ ಮಾಡಿ ಗೆದ್ದರೆ ಭೂಮಿ ಮೊದಲಾದ ಪ್ರಾಪ್ತಿಯಿಂದ ಪ್ರಜಾರಕ್ಷಣೆ ಮಾಡ್ತಾ ಯಜ್ಞಯಾಗಾದಿ ಮಾಡ್ತಾ ಭಗವಂತನ ಪ್ರೀತಿ ಸಂಪಾದನೆ ಮಾಡಿ ಸದ್ಗತಿಯನ್ನು ಪಡೆಯಬಹುದು ಹಾಗಾಗಿ ಇತರ ಕ್ಷತ್ರಿಯನ್ನು ಮಾಡತಕ್ಕಂಥ ಯಾಗ ಪ್ರಜಾಪಾಲನಾದಿಗಳಿಗೆಲ್ಲರಿಗೂ ಮೂಲಭೂತವಾದದ್ದು ಯುದ್ಧ ಯುದ್ಧದಿಂದ ಜಯವನ್ನು ಸಂಪಾದನೆ ಮಾಡಿ ಭೂಮಿಯನ್ನು ವಶ ಮಾಡಿಕೊಂಡು ಆ ಭೂಮಿಯಲ್ಲಿದ್ದ ಎಲ್ಲ ಜನರನ್ನು ರಕ್ಷಣೆ ಮಾಡ್ತಾ ಇರುವಂತಹದ್ದು ಯಜ್ಞಯಾಗಾದಿಗಳನ್ನು ಮಾಡ್ತಾ ಇರುವಂತಹದ್ದು ಎಲ್ಲ ಕ್ಷತ್ರಿಯರಿಗೆ ಉಚಿತವಾದ ಧರ್ಮಕ್ಕೆ ಮೂಲಭೂತವಾಗಿ ಅದನ್ನು ಮಾಡುವಂತ ಕೃಷ್ಣ ಹೇಳಿದ ಆಗ ಒಂದು ಪ್ರಶ್ನೆ ಬಂತು ಯುದ್ಧದಲ್ಲಿ ಹಿಂಸೆ ಆಗ್ತಾ ಇದೆ ಮಾಹಿಂಸ್ಯಾ ಸರ್ವಾಣಿ ಭೂತಾನಿ ಹಿಂಸೆ ಯಾವ ಜೀವಕ್ಕೂ ಹಿಂಸೆ ಮಾಡಬಾರದು ಪ್ರಾಣಿ ಹಿಂಸೆ ಮಾಡಬಾರದು ಅಂತ ಶಾಸ್ತ್ರ ಹೇಳ್ತಾ ಇದೆ ಯಾವುದನ್ನು ನಿಷೇಧ ಮಾಡಿದ್ದಾರೋ ಅದನ್ನು ಮಾಡಿದರೆ ಅದು ಅಧರ್ಮ ಯುದ್ಧದಲ್ಲಿ ಹಿಂಸೆ ಮಾಡಬೇಕಾಗತ್ತೆ ಪ್ರಾಣಿ ಹಿಂಸೆ ಮಾಡಬೇಕಾಗತ್ತೆ ಹಾಗಾಗಿ ಅದು ನಿಷೇಧಿಸಿದ್ದಾರೆ ಆದ್ದರಿಂದ ಯುದ್ಧ ಎಂದು ಅಧರ್ಮ ಅಂದರೆ ಕೃಷ್ಣ ಉತ್ತರ ಕೊಡ್ತಾನೆ ಇಲ್ಲ ಈಗ ನೋಡಿ ಯಾಗದಲ್ಲಿ ಪಶು ಹಿಂಸೆ ಮಾಡಬೇಕಾಗತ್ತೆ ಅಗ್ನಿಶೋಮಯಂ ಪಶು ಆಲಭೇತ ಯಾಗದಲ್ಲಿ ಪಶುವನ್ನು ಹಿಂಸೆ ಮಾಡಬೇಕಾಗತ್ತೆ ಅಂತ ಆ ಹಿಂಸೆ ಎಂದು ನಿಷಿದ್ಧವಾಗಿದೆ ಆದ್ದರಿಂದಾಗಿ ಯಾಗ ಅಧರ್ಮ ಅಂತ ಯಾರಾದರೂ ಹೇಳ್ತಾರ ಹೇಳ್ತಾರಾ ಇಲ್ಲ ಅದು ಧರ್ಮ ಅಂತ ಹೇಳ್ತಾರೆ ಹಾಗೆ ಯುದ್ಧ ಎಂಬುದೂ ಕೂಡ ಅಲ್ಲಿ ಶತ್ರು ಹಿಂಸೆ ಆದರೂ ಕೂಡ ಯಾಗದಲ್ಲಿ ಪಶು ಹಿಂಸೆ ಆದರೂ ಕೂಡ ಅದು ಹೇಗೆ ಧರ್ಮವೋ ಅದೇ ರೀತಿಯಾಗಿ ಯುದ್ಧವೂ ಕೂಡ ಅಲ್ಲಿ ಶತ್ರು ಹಿಂಸೆ ಆದರೂ ಕೂಡ ಅದು ಧರ್ಮವೇ ಹೇಗೆ ಧರ್ಮ ಆಗತ್ತೆ ಹಿಂಸೆಯನ್ನು ಧರ್ಮ ಅಂತ ಹೇಳ್ತೀರಲ್ಲ ಹೇಗೆ ನೋಡಿ
ಹಿಂಸೆಯನ್ನ ಮಾತ್ರಕ್ಕೇನೆ ಅದು ಅಧರ್ಮ ಅದು ಅನ್ಯಾಯ ಅಂತ ತೀರ್ಮಾನ ಮಾಡಲಿಕ್ಕೆ ಬರುವುದಿಲ್ಲ ಯಾವುದು ಹಿಂಸೆಯೋ ಅದೆಲ್ಲ ಅಧರ್ಮ ಅದು ಪಾಪ ಅದು ಕೆಟ್ಟ ಕೆಲಸ ಅಂತ ತೀರ್ಮಾನ ಮಾಡಲಿಕ್ಕೆ ಬರುವುದಿಲ್ಲ ಹೇಗೆ ಅಂದ್ರೆ ಒಬ್ಬ ಡಾಕ್ಟರ್ ರೋಗಿಗೆ ಶಸ್ತ್ರಚಿಕಿತ್ಸೆ ಮಾಡ್ತಾನೆ ಆಪರೇಷನ್ ಮಾಡ್ತಾನೆ ಶಸ್ತ್ರಚಿಕಿತ್ಸೆ ಮಾಡ್ತಾನೆ ಇಂಜೆಕ್ಷನ್ ಕೊಡ್ತಾನೆ ಅದು ಹಿಂಸೆ ಅಂತ ಹೇಳ್ಕೊಂಡು ಡಾಕ್ಟರ್ ಕ್ರಿಮಿನಲ್ ಡಾಕ್ಟರ್ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ತೀರ ನೀವು ಹಾಕ್ತೀರ್ರಿ ಹಾಕ್ತೀರ ಅಲ್ಲಿ ಹಿಂಸೆ ಆಗಿಲ್ವಾ ಹಿಂಸೆ ಆಗಿದೆಯಲ್ಲ ಹಿಂಸೆ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಹಾಕ್ಬೋದು ಡಾಕ್ಟರ್ ಡಾಕ್ಟರ್ ವಿರುದ್ಧ ಹಾಕ್ತೀರ ನೀವು ಯಾಕೆ ಹಿಂಸೆ ಆಗಿದೆ ಇಲ್ಲೋ ಇಂಜೆಕ್ಷನ್ ಕೊಡುವಾಗ ಹಿಂಸೆ ಆಗಿದೆ ಇಲ್ಲೋ ಶಸ್ತ್ರ ಚಿಕಿತ್ಸೆ ಮಾಡುವಾಗ ಹಿಂಸೆ ಆಗಿದೆ ಇಲ್ಲೋ ಹಿಂಸೆ ಆದದ್ದೆಲ್ಲ ಅದು ಪಾಪ ಅಧರ್ಮ ಅಂತ ಹೇಳಿದರೆ ಡಾಕ್ಟರ್ ಮಾಡಿರ್ತಕ್ಕಂತ ಶಸ್ತ್ರಚಿಕಿತ್ಸೆ ಇಂಜೆಕ್ಷನ್ ಕೊಡುವಂತಹದ್ದು ಇದೆಲ್ಲ ಹಿಂಸೆ ಆದ್ರಿಂದಾಗಿ ಅವರ ವಿರುದ್ಧ ದಾವೆ ಹೊಡಬೇಕಾದೀತು ನೀವು ಹೊಡ್ತೀರಾ ಹಾ ಹಾಗೆ ಹಿಂಸೆ ಅಂದ ತಕ್ಷಣವೇ ಎಲ್ಲವರೂ ಕೂಡ ಏನಾಗೋದಿಲ್ಲ ಅಧರ್ಮವಾಗುವುದಿಲ್ಲ ಕೆಟ್ಟ ಕೆಲಸವಾಗುವುದಿಲ್ಲ ಹಾಗಂದ್ರೆ ಏನು ಅಂದ್ರೆ ಅದಕ್ಕೆ ಹೀಗೆ ಹೇಳ್ಬೋದು ಪ್ರಾಣ ತೆಗೆಯುವ ಕೆಲಸ ಮಾಡಿದರೆ ಅದು ಯಾಕೆಂದ್ರೆ ನಾವು ಹಿಂಸೆ ಸ್ವಲ್ಪ ಇದು ಮಾಡ್ತೇವೆ ಪ್ರಾಣವಿಯೋಗ ಪ್ರಾಣ ಹೋಗುವ ರೀತಿಯಲ್ಲಿ ಹಿಂಸೆ ಮಾಡೋದು ಅದು ಅಧರ್ಮ ಡಾಕ್ಟರ್ ಪ್ರಾಣ ಹೋಗುವ ರೀತಿಯಲ್ಲಿ ಹಿಂಸೆ ಮಾಡಲ್ಲ ರೋಗ ಹೋಗುವ ರೀತಿಯಲ್ಲಿ ಹಿಂಸೆ ಮಾಡ್ತಾರೆ ಅಲ್ವಾ ರೋಗ ಹೋಗುವ ಜೊತೆಗೆ ದುಡ್ಡು ಹೋಗುವ ರೀತಿಯಲ್ಲೇ ಹಿಂಸೆ ಮಾಡ್ತಾರೆ ಅದು ಉಂಟೆ ಇರ್ಲಿ ಪ್ರಾಣ ಹೋಗುವ ರೀತಿಯಲ್ಲಿ ಯಾವುದನ್ನು ಹಿಂಸೆ ಮಾಡಿದ್ರೆ ಅದನ್ನು ಹಿಂಸೆ ಅದು ಅನ್ಯಾಯ ಅದು ಅಧರ್ಮ ಹಾಗಿದ್ರೆ ಅದೇ ಹಿಂಸೆ ಪ್ರಾಣ ತೆಗೆಯುವ ರೀತಿಯಲ್ಲಿ ಏನಾದರೂ ಒಂದು ವ್ಯಾಪಾರ ಮಾಡಿದರೆ ಕೆಲಸ ಮಾಡಿದರೆ ಅದು ಹಿಂಸೆ ಹಾಗಾದ್ರೆ ನರಕದಲ್ಲಿ ಪ್ರಾಣ ಹೋಗಲ್ಲ ಯಾತನಾ ಶರೀರ ಕೊಡ್ತಾರೆ ಅಲ್ಲಿ ಏನಾದರೂ ಕೂಡ ಪ್ರಾಣ ಹೋಗಲ್ಲ ಅಲ್ಲಿ ನರಕ ಪೀಡೆ ಉಂಟು ನರಕದಲ್ಲಿ ಪೀಡೆ ಕೊಟ್ಟರಾದರೂ ಕೂಡ ಅವರಿಗೆ ಆ ದೇಹ ಯಾತನಾ ದೇಹ ಅದು ಗಟ್ಟಿ ಮುಟ್ಟಾಗೇ ಇರುತ್ತೆ ಸುಡ್ತಾರೆ ಅದು ಸುಳ್ಳು ಆದರೂ ಕೂಡ ಅದಕ್ಕೇನಾಗಲ್ಲ ಹಿಂಸೆ ಮಾತ್ರ ಆಗುತ್ತೆ ಜೀವನಿಗೆ ದೇಹಕ್ಕೇನಾಗಲ್ಲ ಅಲ್ಲಿ ಪ್ರಾಣ ವಿಯೋಗ ಆಗಲ್ಲ ಹಾಗಾದ್ರೆ ನರಕ ಪೀಡೆಗೆ ಹಿಂಸೆ ಅಲ್ಲಂತ ಆಗ್ಬೇಕಾಯ್ತು ಅಲ್ಲಿ ಪ್ರಾಣ ವಿಯೋಗ ಪ್ರಾಣ ಹೋಗುವ ರೀತಿಯಲ್ಲಿ ಏನೋ ಅಲ್ಲಿ ಕಾರ್ಯ ನಡೆಯುವುದಿಲ್ಲ ಅಲ್ಲಿ ವ್ಯಾಪಾರ ನಡೆಯುವುದಿಲ್ಲ ಅದನ್ನು ಹಿಂಸೆ ಅಲ್ಲ ಅಂತ ಹೇಳ್ತೀರಾ ಹಾಗಾದ್ರೆ ಏನು ಪಾಪ ಸಾಧನವಾದ ಹಿಂಸೆ ಅಧರ್ಮ ಅಂತ ಅಧರ್ಮ ರೂಪವಾದ ಹಿಂಸೆ ಯಾವುದು ಅಂದ್ರೆ ಕೇಳ್ರಿ ಅನರ್ಥದಲ್ಲಿ ಪರಿವಸಾನಗೊಳ್ಳುವ ತಾತ್ಕಾಲಿಕವಾದ ದುಃಖಕ್ಕೆ ಕಾರಣವಾಗುವ ವ್ಯಾಪಾರ ಅದನ್ನು ಹಿಂಸೆ ಅಂತ ಕರೀವಿ ಅದನ್ನು ಅಧರ್ಮ ಅಂತ ಕರೀವಿ ಏನು ಅನರ್ಥದಲ್ಲಿ ಪರಿವಸಾನಗೊಳ್ಳುವ ತಾತ್ಕಾಲಿಕ ದುಃಖಕ್ಕೆ ಕಾರಣವಾಗುವ ದುಃಖಕ್ಕೆ ಸಾಧನವಾದ ವ್ಯಾಪಾರ ಏನೋ ಅದು ಹಿಂಸೆ ಅದು ಅಧರ್ಮ ರೂಪವಾದ ಹಿಂಸೆ ಅದನ್ನು ಮಾಡಬಾರದು ಈಗ ಡಾಕ್ಟರ್ ಶಸ್ತ್ರಚಿಕಿತ್ಸೆ ಮಾಡುವಾಗ ತಾತ್ಕಾಲಿಕ ದುಃಖ ಆಗತ್ತೆ ಅದು ದುಃಖಜನಕವೇ ಅವರ ವ್ಯಾಪಾರ ಆದರೆ ಅನರ್ಥದಲ್ಲಿ ಪರಿವರ್ತನ ಆಗುವುದಿಲ್ಲ ಅನರ್ಥದಲ್ಲಿ ಪರಿವರ್ತನ ಆಗುವುದಿಲ್ಲ ಡಾಕ್ಟರ್ ಎಲ್ಲಾದರೂ ಚುಚ್ಚುವಾಗ ಆಪರೇಷನ್ ಮಾಡುವಾಗ ಎಲ್ಲಿಯಾದರೂ ಪ್ರಾಣ ಹೋಯ್ತಂದ್ರೆ ಈಗ ಬರೆಸ್ಕೊಳ್ತಾರೆ ತೊಂದರೆ ಇಲ್ಲ ಇಲ್ಲಂದ್ರೆ ಡಾಕ್ಟರ್ ಮೇಲೆ ಕೇಸ್ ಆಗತ್ತೆ ಅನರ್ಥದಲ್ಲಿ ಪರಿವರ್ತನ ಆದ್ರೆ ಮತ್ತೆ ಅದು ಹಿಂಸೆ ತೊಂದರೆ ಆಗಿಬಿಡುತ್ತೆ ಅದು ಅಧರ್ಮ ಅಂತ ಅದು ಅನ್ಯಾಯ ಅಂತ ಜನರು ಪ್ರತಿಭಟನೆ ಮಾಡಿಬಿಡ್ತಾರೆ ಆದರೆ ಅನರ್ಥದಲ್ಲಿ ಪರಿವಸಾನಗೊಳ್ಳದೇ ಇದ್ದಂತಹ ತಾತ್ಕಾಲಿಕ ದುಃಖ ಕಾರಣವಾಗಿದ್ದರೂ ಕೂಡ ಅನರ್ಥದಲ್ಲಿ ಪರಿವರ್ತನ ಆಗುವುದಿಲ್ಲ ಅಂದ್ರೆ ಅಂತಹದ್ದನ್ನ ಆ ಹಿಂಸೆ ಅಧರ್ಮ ರೂಪವಾದ ಹಿಂಸೆ ಅಂತ ಹೇಳುವುದಿಲ್ಲ ಈಗ ಕೇಳಿ ಪ್ರಕೃತದಲ್ಲಿ ಯಾಗದಲ್ಲಿ ಮಾಡ್ತಕ್ಕಂತಹ ಪತ್ತು ಹಿಂಸೆ ಇನ್ನು ಈಗ ರಣಯಜ್ಞದಲ್ಲಿ ಮಾಡ್ತಕ್ಕಂತಹ ಶಸ್ತ್ರ ಹಿಂಸೆ ಇದೆರಡು ಅಧರ್ಮ ರೂಪವಾದ ಹಿಂಸೆಯಲ್ಲ ಯಾಕೆ ಅಂತ ಹೇಳಿದ್ರೆ ಕೇಳ್ರಿ ಅಲ್ಲಿ ಪಶು ಹಿಂಸೆ ಮಾಡ್ತೀರಿ
ಪಶುವಿಗೆ ಅದನ್ನು ಕರೆಯುವಾಗ ಆ ಕಾಲದಲ್ಲಿ ನಿಮಗೆ ದುಃಖ ಆಗುತ್ತೆ, ದುಃಖಜನಕ ವ್ಯಾಪಾರವೇ. ಆದರೆ ಆ ಹಿಂಸೆಗೆ ಒಳಗಾಗಿರ್ತಕ್ಕಂಥ ಪಶು, ಯಾಗದಲ್ಲಿ ಬಲಿಕೊಟ್ಟಂತಹ ಪಶು ಅದಕ್ಕೆ ಅನರ್ಥವಾಗುವುದಿಲ್ಲಂತೆ. ಅಲ್ಲಿ ಅದು ಸ್ವರ್ಗಕ್ಕೆ ಹೋಗತ್ತಂತೆ, ಅದಕ್ಕೂ ಸ್ವರ್ಗ ಇದೆ. ಈ ಯಜಮಾನನೇ ಮಾತ್ರ ಸ್ವರ್ಗ ಅಲ್ಲ, ಆ ಯಜ್ಞದಲ್ಲಿ ಯಜಮಾನ ಯಾವ ಪಶುವಿಗೆ ಬಲಿಯನ್ನು ಕೊಡ್ತಾನೆ ಅದಕ್ಕೆ ಅದರ ಪುಣ್ಯವಶಾತ್ ಅದಕ್ಕೆ ಸ್ವರ್ಗಕ್ಕೆ ಹೋಗತ್ತೆ, ಅದಕ್ಕೆ ಸ್ವರ್ಗ ಪ್ರಾಪ್ತಿಯಾಗತ್ತೆ, ಒಳ್ಳೆ ದೇಹ ಬರುತ್ತೆ, ಸುಖ ಪಡುವಂತಹ ಸ್ವರ್ಗದಲ್ಲಿ ಒಳ್ಳೆ ದೇಹ ಬರುತ್ತೆ. ಅದಕ್ಕೆ ಅನರ್ಥವಾಗುವುದಿಲ್ಲ. ಅನರ್ಥದಲ್ಲಿ ಪರಿವಸಾನಗೊಳ್ಳದೆ ಇದ್ದ ಹಿಂಸ ಅಂದ್ರೆ ಯಜಮಾನನಿಗೂ ಅನರ್ಥವಾಗಲ್ಲ, ಆ ಬಲಿ ಪಶು ಯಾವ ಬಲಿ ಪಶು ಆಗಿದೆ ಅದಕ್ಕೂ ಅನರ್ಥ ಆಗಲ್ಲ, ಒಳ್ಳೆದಾಗತ್ತೆ ಇಬ್ಬರಿಗೂ ಕೂಡ. ಹಾಗಾಗಿ ತಾತ್ಕಾಲಿಕ ಇದು ದುಃಖಜನಕವಾದರೂ ಕೂಡ ಅನರ್ಥದಲ್ಲಿ ಪರಿವಸಾನಗೊಳ್ಳುವುದಿಲ್ಲ ಈ ಹಿಂಸೆ. ಅದನ್ನು ಹಿಂಸೆ ಅಧರ್ಮ ಅಂತ ಹೇಳುವಾಗಿಲ್ಲ. ಹಾಗೆ ರಣಯಜ್ಞದಲ್ಲಿ ಯಾವ ಶತ್ರುವಿಗೆ ನಾವು ಹಿಂಸೆ ಕೊಡ್ತೇವೆ, ಯಾರು ಕೊಡ್ತಾರೆ, ಯಾರು ಹಿಂಸೆಗೆ ಒಳಗಾಗ್ತಾರೆ, ಹಿಂಸೆಗೆ ಒಳಗಾಗಿರ್ತಕ್ಕಂಥ ಆ ಶತ್ರು ಅವನಿಗೆ ತಾತ್ಕಾಲಿಕ ಇವನ ಬಾಣ ಪ್ರಯೋಗಾದಿಗಳಿಂದ ಹಿಂಸೆ ಆದರೂ ಕೂಡ ಅದು ದುಃಖಜನಕವಾಗಿದ್ರೂ ಕೂಡ ಆ ವ್ಯಾಪಾರ, ಆ ಯಾರು ಹಿಂಸೆಗೆ ಒಳಗಾಗಿದ್ದಾನೆ ಶತ್ರು ಅವನಿಗೆ ಏನು ಅನರ್ಥ ಆಗಲ್ಲ, ಅವನಿಗೆ ಸ್ವರ್ಗವೇ ಸಿಗತ್ತೆ, ಅರ್ಥವೇ ಪ್ರಾಪ್ತಿ ಆಗತ್ತೆ, ಅನರ್ಥ ಆಗಲ್ಲ. ಯಾರು ಹಿಟ್ಟು ಮಾಡಿದ್ದಾನೆ ಅವನಿಗೂ ಕೂಡ ಅನರ್ಥ ಆಗಲ್ಲ, ಅವನಿಗೆ ಅನರ್ಥ ಆಗಲ್ಲ, ಅವನಿಗೆ ರಾಜ್ಯ ಲಾಭಾರಿಯೂ ಆಗತ್ತೆ. ಗೆದ್ರೆ ಸ್ವಧರ್ಮವನ್ನು ಮಾಡಿದ್ರಿಂದಾಗಿ ಅವನಿಗೆ ಮತ್ತೆ ಮೋಕ್ಷ, ಅವನಿಗೆ ಪರಲೋಕದಲ್ಲಿ ಸುಖ ಆಗತ್ತೆ. ಯಾರು ಹಿಟ್ಟಾಗಿದ್ದಾನೆ ಶತ್ರು ಅವನಿಗೆ ಸ್ವರ್ಗವೇ ಸಿಗತ್ತೆ ಅವನಿಗೂ. ಹಾಗಾಗಿ ಯಾವ ತಾತ್ಕಾಲಿಕ ದುಃಖಜನಕವಾದ ವ್ಯಾಪಾರ ಅದು ಹಿಂಸೆ ಎಂದು ಮೇಲ್ನೆಟ್ಟಿಕೊಂಡ್ರು ಕೂಡ ಅದು ಅಧರ್ಮ ರೂಪವಾದ ಹಿಂಸೆ ಅಲ್ಲ, ಅದನ್ನು ಶಾಸ್ತ್ರ ನಿಷೇಧಿಸುವುದಿಲ್ಲ. ಯಾಕೆ? ಒಳ್ಳೆದಲ್ಲೇ ಪರಿಸರ ಆಗುತ್ತೆ, ಒಳ್ಳೆ ಬೆಲದಲ್ಲೇ ಪರಿಸರ ಆಗುತ್ತೆ. ಡಾಕ್ಟರ್ ಚೂರಿ ಹಾಕ್ತಾರೆ ಹೊಟ್ಟೆಗೆ, ಹಿಂಸೆ ಅಂತ ಹೇಳ್ತೀರಾ? ಅದೇ ಅದು ಹೇಳಿ ಆಯ್ತು. ಚೂರಿ ಹಾಕಲು ಯಾವ ಉದ್ದೇಶದಿಂದ ಮೊದಲು ಮುಖ್ಯ? ರೋಗ ವಾಸಿ ಮಾಡೋದು, ರೋಗ ಪರಿಹಾರದಲ್ಲಿ ಪರಿವರ್ತನೆ ಅಂದರೆ ಕಳ್ಳನೂ ಚೂರಿ ಹಾಕ್ತಾರೆ ಹೊಟ್ಟೆಗೆ, ಅದು ಯಾಕೆ? ಅದು ಹಿಂಸೆ. ಯಾಕೆ? ಪ್ರಾಣ ಹೋಗೋದ್ರಲ್ಲಿ ಪರಿವರ್ತನೆ ಆಗುತ್ತೆ, ಇನ್ನು ರೋಗ ಹೋಗೋದ್ರಲ್ಲಿ ಪರಿವರ್ತನೆ ಆಗುತ್ತೆ. ಯಾವುದು ಡಾಕ್ಟರ್ ಆಗ್ತಕ್ಕಂಥ ಹೊಟ್ಟೆಗೆ ಚೂರಿ ಹಾಕ್ತಾರೆ, ಅದರ ಒಂದೇ ವ್ಯಾಪಾರ ಇಬ್ಬರು ಮಾಡೋದು, ಅದರಲ್ಲಿ ಪ್ರಾಣ ಹೋಗುತ್ತೆ, ಅರ್ಥದಲ್ಲಿ ಪರಿವರ್ತನೆ ಆಗುತ್ತೆ. ಅದು ಅಧರ್ಮವಾದ ಹಿಂಸೆ ಅಲ್ಲ. ಆದರೆ ಚೂರಿ ಹಾಕಿ, ಡಾಕ್ಟರ್ ಚೂರಿ ಹಾಕಿದ್ರೆ ರೋಗ ವಾಸಿ ಆಗುತ್ತೆ, ಒಳ್ಳೆ ಫಲದಲ್ಲಿ ಪರಿವರ್ತನೆ ಆಗುತ್ತೆ. ಆದ್ರಿಂದ ಅಹಿಂಸೆ ಕೂಡ ಧರ್ಮ ಬೇಕು. ಆದರೆ ಕಳ್ಳ ಹಾಕ್ತಕ್ಕಂಥ ಚೂರಿ ಹೊಟ್ಟೆಗೆ ಹಾಕ್ತಾನಲ್ಲ, ಅದು ಪ್ರಾಣ ಹೋಗೋದ್ರೆ ಪ್ರಯೋಜನ ಆಗುತ್ತೆ. ಅದನ್ನು ಪ್ರಾಣ ಹೋಗೋದು, ಒಂದು ದುಡ್ಡು ಹೋಗುದು, ಎರಡು. ಇಲ್ಲಿ ದುಡ್ಡು ಹೋಗೋದಿಲ್ಲ, ಅದೇ ದುಡ್ಡು ಹೋಗುತ್ತೆ ಡಾಕ್ಟರ್ನಲ್ಲಿ ಕೂಡ, ಪ್ರಾಣ ಹೋಗೋದಿಲ್ಲ, ಪ್ರಾಣ ಉಳಿತದೆ. ಇಷ್ಟಲ್ಲೇ ಅನರ್ಥದಲ್ಲಿ ಪರಿವರ್ತನ ಆಗತ್ತೋ ಇಲ್ಲ ಒಂದು ಮುಖ್ಯ. ದುಃಖಜನಕವಾದ ವ್ಯಾಪಾರ ಅಲ್ಲ ಹಿಂಸೆ ಅಲ್ಲ, ಅದು ಎಲ್ಲಿ ಪರಿವರ್ತನ ಆಗುತ್ತೆ ಎಂಬುದು ಬೇರೆ ಮುಖ್ಯ. ಹಾಗಾಗಿ ರಣಯಜ್ಞದಲ್ಲಿ ಹಿಂಸೆ ಎಂದು ಶತ್ರುವಿಗೂ ಅದು ಒಳ್ಳೆ ಅರ್ಥದಲ್ಲಿ ಪರಿವರ್ತನೆ ಆಗತ್ತೆ, ಅವನಿಗೂ ಸ್ವರ್ಗ ಆಗತ್ತೆ. ಯಾರು ಹಿಂಸೆ ಮಾಡಿದ್ದಾನೆ ಅವನಿಗೂ ಒಳ್ಳೆ ಫಲ ಬರುತ್ತೆ. ಆದ್ದರಿಂದಾಗಿ ಇದು ಅಧರ್ಮ ರೂಪವಾದ ಹಿಂಸೆ ಅಲ್ಲ. ಹಾಗಾಗಿ ಇದು ಯುದ್ಧ ಎಂಬುದು ಧರ್ಮವೇ, ಅದನ್ನು ಮಾಡಲೇಬೇಕು. ಅದನ್ನು ನೀನು ಮಾಡು, ಅದರಿಂದಾಗಿ ನಿನಗೆ ಉದ್ಧಾರ ಆಗ್ತದೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಮೊದಲು ಅಧರ್ಮ ಅಂತ ಒಪ್ಕೊಂಡು ಬಿಟ್ಟು ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ಅಧರ್ಮವಲ್ಲ, ಶಾಸ್ತ್ರದಲ್ಲಿ ವಿಹಿತವಾಗಿದೆ, ಅನರ್ಥದಲ್ಲಿ ಪರಿವರ್ತನ ಆಗುವಂತಹ ಹಿಂಸೆ ಅಲ್ಲ ಇದು. ಆದ್ರೆ ನೀನು ಪಾಪರೂಪವಾದ ಹಿಂಸೆ, ಅಧರ್ಮ ರೂಪವಾದ ಹಿಂಸೆ ಅಲ್ಲ, ಅದನ್ನು ಮಾಡು. ಪಶು ಹಿಂಸೆ ಮಾಡುವಂತೆ ಯಾಗದಲ್ಲಿ, ಶತ್ರು ಹಿಂಸೆಯನ್ನು ಮಾಡುವ ಯಾಗದಲ್ಲಿ, ಅದು ಅಧರ್ಮವಲ್ಲ. ಯಾಗೇನು ಅಧರ್ಮವಾಗುವುದಿಲ್ಲ, ಇಬ್ಬರಿಗೂ ಹಿಂಸೆ ಮಾಡಿದವರಿಗೆ, ಹಿಂಸೆ ಒಳಪಟ್ಟವರಿಗೂ ಅಲ್ಲಿ ಒಳ್ಳೆದೇ ಆಗತ್ತೆ. ಇಲ್ಲಿಯೂ ಹಾಗೆ, ಹಿಂಸೆಗೆ ಒಳಗಾದವರು, ಹಿಂಸೆ ಮಾಡಿದವರು ಇಬ್ಬರೂ ಒಳ್ಳೆಯವರಾಗ್ತದೆ, ಕೆಟ್ಟದಲ್ಲಿ ಪರಿವರ್ತನೆ ಆಗುವುದಿಲ್ಲ. ಆಗಿಂದ ಧರ್ಮ ಅದು, ಧರ್ಮ ಅಧರ್ಮ ಅಲ್ಲ, ಮಾಡು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಇಷ್ಟು ಹೇಳಿದ ಬಳಿಕ, ಸರಿ ಕೃಷ್ಣ, ನಾನು ಯುದ್ಧ ಮಾಡ್ತೇನೆ, ಯುದ್ಧದಲ್ಲಿ ಹಿಂಸೆ ಎಂಬುದು ಅಧರ್ಮವಲ್ಲ, ಅದು ಧರ್ಮವೇ, ಎಲ್ಲ ಸರಿ, ಆದರೆ ನನಗೇನು ಪ್ರಯೋಜನ? ನಾನು ಗೆದ್ದರೆ ಸತ್ತವರಿಗೆ ಸ್ವರ್ಗ, ಗೆದ್ದವರಿಗೆ ಏನು? ಅಥವಾ ಅದೊಂದು ಪ್ರಶ್ನೆ. ಯುದ್ಧದಲ್ಲಿ
ಕೆಟ್ಟವರಿಗೆ ಪ್ರಯೋಜನ ಉಂಟು. ನೀನು ಹೇಳಿದಕ್ಕೆ ರಾಜ್ಯ ಲಾಭ, ಎಲ್ಲ ರಾಜ್ಯ ನಮ್ಮದ್ದಾಗತ್ತೆ. ರಾಜ್ಯದಲ್ಲಿರುವಂತಹ ಪ್ರಜೆಗಳನ್ನ ರಕ್ಷಣೆ ಮಾಡುವ ಒಳ್ಳೆ ಒಂದು ಧರ್ಮ ನಮಗೆ ಪ್ರಾಪ್ತಿ ಆಗತ್ತೆ. ರಾಜ್ಯ ಸಂಪತ್ತು ಸಿಕ್ಕಿದಂದಾಗ ಬೇಕಾದಾಗ ಯಜ್ಞಯಾಗಾದಿಗಳನ್ನು ಮಾಡಬಹುದು, ದಾನ ಧರ್ಮವನ್ನು ಮಾಡಬಹುದು. ಅದರಿಂದಾಗಿ ಕ್ಷತ್ರಿಯ ಇತರ ಧರ್ಮವನ್ನು ಮಾಡಲಿಕ್ಕೆ ಅದು ದಾರಿ ಆಗತ್ತೆ. ಯುದ್ಧ ಮಾಡಿ ಜಯ ಸಂಪಾದನೆ ಮಾಡಿದ್ರೆ ಇತರ ಧರ್ಮಗಳನ್ನೆಲ್ಲ ನಾವು ಮಾಡಬಹುದು, ಆಗ ಅದು ಶ್ರೇಯಸ್ಸಾಧನವಾಗತ್ತೆ. ಆದರೆ ಯುದ್ಧದಲ್ಲಿ ನಾವು ಗೆಲ್ತೇವೆ ಎಂದು ಏನು ಗ್ಯಾರಂಟಿ? ಒಂದು ವೇಳೆ ಗೆಲ್ಲಿಲ್ಲ ಅಂದ್ರೆ ಏನು ಮಾಡುವುದು? ಪರಾಜಯ ಆದರೆ ಪಾರತ್ ಅಂತೆ ಕೃಷ್ಣ. ಅರ್ಜುನ ಕೇಳಿದ್ರೆ ಕೃಷ್ಣ ಹೇಳ್ತಾನೆ, ಯುದ್ಧದಲ್ಲಿ ನೀನು ಗೆಲ್ಲಿಲ್ಲ, ನೀನು ಸೋತಿ ಅಥವಾ ಸತ್ತಿ, ಸತ್ತು ಹೋಗಿ ನಿಂತ್ಕೊಳ್ಳೋಣ, ಆದರೂ ನಿನಗೆ ಲಾಭ ಇದೆ. ಅದು ಯಾವುದು? ಸ್ವರ್ಗ. ಸ್ವರ್ಗರೂಪ ಲಾಭ ಇದೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಯಾಕೆಂದ್ರೆ ಸ್ವರ್ಗಕ್ಕೆ ಸಾಧನವಾದದ್ದು ಹೇಗೆ? ಹಾಗಾಗಿ ಒಂದು ನಾವು ಎರಡೂ ಮಾಡ್ಬೋದು. ಈಗ ಯಜ್ಞಯಾಗಾದಿಗಳನ್ನು ಮಾಡಿಯೂ ಸ್ವರ್ಗವನ್ನು ಪಡಿಬಹುದು, ಯುದ್ಧವನ್ನು ಮಾಡಿ ಶತ್ರು ಚಿಂತೆ ಇಲ್ಲ ಸ್ವರ್ಗ ಸಿಗತ್ತೆ. ಯುದ್ಧ ಮಾಡಿ ಸತ್ತು ಯಾಗ ಸ್ವರ್ಗಕ್ಕೆ ಹೋಗಬೇಕು, ಯಾಗ ಮಾಡಿ ಸತ್ತು ಸ್ವರ್ಗಕ್ಕೆ ಹೋಗಬೇಕು ಅಂತ. ರಣಯಜ್ಞ ಮಾಡಬೇಕು ಅಥವಾ ಈ ದ್ರವ್ಯಮಯ ಯಜ್ಞ ಮಾಡಬೇಕು, ಮತ್ತು ಎರಡು ಸರಿ ಸಾಧನ ಅಲ್ಲ. ಇಮಿಡಿಯೇಟ್ಲಿ ಆಗ್ಬೇಕು ನಿಮಗೆ ಯುದ್ಧ ರಣಯಜ್ಞದಲ್ಲಿ ಭಾಗವಹಿಸಿ ಸತ್ರೆ ಬೇಗ ಸ್ವರ್ಗ ಆಗುತ್ತೆ. ಆದ್ರೆ ಯಾಗ ಮಾಡಿದರೆ ಬೇಗ ಆಗಲ್ಲ, ಅದು ಸ್ವಲ್ಪ ಕಾಲ ವಿಳಂಬವು. ಯಾಗ ಮಾಡಿದರೆ ಪುಣ್ಯ ಕಟ್ಕೊಂಡು ಮತ್ತೆ ಕೊರಗೋದ್ರು ಸ್ವಲ್ಪ ಟೈಮ್ ತಗೊಳ್ತದೆ, ಇಮಿಡಿಯೇಟ್ಲಿ ಆಗಲ್ಲ, ಬೇಗ ಆಗಲ್ಲ. ಆದ್ರೆ ರಣಯಜ್ಞದಲ್ಲಿ ಸತ್ರೆ ಬೇಗ ಸ್ವರ್ಗ. ಅದು ಆ ಯಜ್ಞ ಬಿಟ್ಟು ದ್ರವ್ಯಮಯವಾದ ಯಜ್ಞ ಮಾಡ್ತಾ ಕೂತ್ಕೊಂಡ್ರೆ ಬೇಗ ಸ್ವರ್ಗ ಆಗಲ್ಲ, ಸ್ವಲ್ಪ ವಿಳಂಬ ಆಗುತ್ತೆ. ಹಾಗಾಗಿ ಬೇಗ ಸ್ವರ್ಗಕ್ಕೆ ಹೋಗ್ಬೇಕಂತಿದ್ರೆ ಯುದ್ಧದಲ್ಲಿ ಭಾಗವಹಿಸಿ. ಅದಕ್ಕೆ ತೆರೆದ ಬಾಗಿಲು, ಅಲ್ಲಿ ಏನು ವಿಳಂಬವೇ ಇಲ್ಲ. ಸ್ವರ್ಗದ್ವಾರಂ ಅಪಾವೃತಂ, ಬಾಗಿಲು ತೆರೆದ ಬಾಗಿಲು, ಸ್ವಲ್ಪವೂ ಪ್ರತಿಬಂಧಕ ಇಲ್ಲ, ಕಾಲ ವಿಳಂಬಾದಿಗಳು ಇಲ್ಲ ಅಲ್ಲಿ ಯುದ್ಧದಲ್ಲಿ. ಸತ್ತ ಬೇಗ ಸ್ವರ್ಗ. ಆದರೆ ಯಜ್ಞ ದ್ರವ್ಯಮಯ ಯಜ್ಞ ಮಾಡಿದ್ರೆ ಬೇಗ ಸ್ವರ್ಗ ಆಗಲ್ಲ, ಕಾಯ್ಬೇಕಾಗಲ್ಲ. ಹಾಗಾಗಿ ಸ್ವಲ್ಪವೂ ವಿಳಂಬ ಇಲ್ಲದಂತಹ ಸ್ವರ್ಗಕ್ಕೆ ತೆರೆದ ಬಾಗಿಲಂತೆ ಇರತಕ್ಕಂತಹ ಅದು ನಿಮಗೆ ಯುದ್ಧ ಪ್ರಾಪ್ತವಾಗಿದೆಯಪ್ಪ. ಅದು ಎಂಥದ್ದು? ಯದೃಚ್ಛಯ, ಅದು ಭಗವಂತನ ಇಚ್ಛೆಯಿಂದ ನಿನಗೆ ಬಂದಿದೆ ಸ್ವರ್ಗಕ್ಕೆ. ಅದು ಬೇಗ ವಿಳಂಬ ಇಲ್ಲದೆ ಸ್ವರ್ಗಕ್ಕೆ ಸಾಧನವಾಗಿದೆ ತೆರೆದ ಬಾಗಿಲು. ಇಂಥ ಯುದ್ಧವನ್ನು ನೀನು ಮಾಡಬೇಕಾದ್ರೆ ಕ್ಷತ್ರಿಯರಿಗಿಂತ ಯುದ್ಧ ಸಿಗಬೇಕಾದ್ರೆ ಅವರು ಸುಖಿಗಳಾಗಿರಬೇಕು. ಅರ್ಥಾತ್ ಸುಖಕ್ಕೆ ಸಾಧನವಾದ ಪುಣ್ಯ ಮಾಡಿದವರು ಮಾತ್ರ ಇಂಥ ಯುದ್ಧವನ್ನು ಏನ್ಮಾಡ್ತಾ ಇದ್ದಾರೆ, ಪಡೀತಾರೆ. ಯಾಕೆಂದ್ರೆ ಇಂಥ ಯುದ್ಧ ಅಂತ ಕೃಷ್ಣ ಹೇಳ್ತಾನೆ. ಇಂಥ ಯುದ್ಧ ಅಂದ್ರೆ ಅಲ್ಲಿ ಮಂದ ದುಷ್ಟರೆಲ್ಲ ಸೇರ್ಕೊಂಡಿದ್ದಾರೆ, ದುರ್ಯೋಧನಾದಿಗಳು ಸೇರ್ಕೊಂಡಿದ್ದಾರೆ, ಅಪ್ಪಟ ಭಗವದ್ವೇಷಿಗಳು. ಕೃಷ್ಣನನ್ನು ಅರೆಸ್ಟ್ ಮಾಡ್ತೇನೆ, ಬಂಧಿಸ್ತೇನೆ ಅಂತ ಬಂದವನು. ಕೃಷ್ಣನ ಸಹಾಯ ಕೇಳಲಿಕ್ಕೆ ಬಂದಿರತಕ್ಕಂತಹ ದುರ್ಯೋಧನ ಕೃಷ್ಣನ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ, ಕೃಷ್ಣನ ನಮಸ್ಕಾರ ಮಾಡಿಲ್ಲ, ಕೃಷ್ಣನ ಬದ್ಧ ದ್ವೇಷಿ. ಅಂಥವರನ್ನು ಕೊಲ್ಲಿಕ್ಕೆ ಅವಕಾಶ ಇರುವಂತಹ ಯುದ್ಧ ಯಾರಿಗೆ ಸಿಗತ್ತೆ? ಭಗವದ್ವೇಷಿಗಳನ್ನು ಕೊಲ್ಲುವಂತಹ ಒಂದು ಉತ್ತಮ ಅವಕಾಶ ಈ ಯುದ್ಧ. ಇದು ಪುಣ್ಯ ಮಾಡಿದ್ದವರಿಗೆ ಮಾತ್ರ ಸಿಗತ್ತೆ. ಸುಖಿನ ಅಂದ್ರೆ ಸುಖವುಳ್ಳವರಿಗೆ ಯುದ್ಧ ಸಿಗತ್ತೆ ಅಂದ್ರೆ ಸುಖ ಸುಖ ಎಂದು ಯುದ್ಧಕ್ಕೆ ಕಾರಣ ಅಲ್ಲ, ಅದಕ್ಕೆ ಸುಖಕ್ಕೆ ಸಾಧನವಾದ ಪುಣ್ಯ ಉಳ್ಳವರು ಅಂತ. ಏನಪ್ಪ ಪುಣ್ಯ ಮಾಡಿರಬೇಕು ಇಂಥ ಯುದ್ಧ ಸಿಗಬೇಕಾದ್ರೆ? ನಿನಗೆ ಎಂಥ ಯುದ್ಧ ಸಿಕ್ಕಿದೆ? ಭಗವದ್ ಇಚ್ಛೆ ನಿನಗೆ ಇಂಥ ಒಂದು ಒಳ್ಳೆ ಸುವರ್ಣಾವಕಾಶ ಸಿಕ್ಕಿದೆ, ನೀನು ಎಂಥ ಪುಣ್ಯ ಮಾಡಿದ್ದಿ? ಅಥವಾ ಇಂಥ ಯುದ್ಧ ಮಾಡಿದವರು ನರಕಕ್ಕೆ ಹೋಗಲ್ಲ, ಸುಖಿನಃ. ಯಾರು ಇಂಥ ಯುದ್ಧವನ್ನು ಹೊಂದುತ್ತಾರೋ ಹೊಂದಿದಂತೆ ಮಾಡ್ತಾರೋ ಅವರು ಸುಖಿಗಳಾಗ್ತಾರೆ, ಅವರಿಗೆ ಸ್ವರ್ಗ ಸುಖ ಕಾದಿದೆ ಅಂತ ಹೀಗು ಅರ್ಥವನ್ನ ಹೇಳಬಹುದು. ಅಂದ್ರೆ ಇಷ್ಟು ಹೇಳಿದ ನಂತರ ಒಂದು ಪ್ರಶ್ನೆ ಬರುತ್ತೆ, ಇದೆಲ್ಲವೂ ಸರಿ ಕೃಷ್ಣ, ಇದಕ್ಕೆ ನಾನು ಅನುಷ್ಠಾನ ಮಾಡಬೇಕೋ ಬೇಡೋ ಅಂದ್ರೆ ಹೇಳಿ ಆಯ್ತು. ಯಾಕೆಂದ್ರೆ ಹೇಳಿದ್ರೆ ಇದು ಧರ್ಮಯುದ್ಧ, ಅದೆಲ್ಲ ಸರಿ ಕೃಷ್ಣ, ಯುದ್ಧದಲ್ಲಿ ಭಾಗವಹಿಸಿ ಗೆದ್ರೂ ಶ್ರೇಯಸ್ಸು, ಯುದ್ಧದಲ್ಲಿ ಶತ್ರು ಶ್ರೇಯಸ್ಸು, ಎಲ್ಲ ಸರಿ.
ಅದು ಪ್ರಶಸ್ತವೇ, ಅದರಲ್ಲಿ ಸಂಶಯ ಇಲ್ಲ. ಆದ್ರೆ ಈಗ ಪ್ರಕೃತದಲ್ಲಿ ನಾನೇ ಎದುರಿಸುವ ಯುದ್ಧ, ಆರ್ಡಿನರಿಯಾಗಿ ಯುದ್ಧ ಒಳ್ಳೆಯದೇ, ಜನರಲ್ ಆಗಿ ವಿಚಾರ ಮಾಡಲಿಕ್ಕೆ ಹೋದ್ರೆ ಪ್ರಕೃತದಲ್ಲಿ ಇದು ಸ್ಪೆಷಲ್ ಕೇಸ್, ಇದೊಂದು ಸ್ಪೆಷಲ್ ಯುದ್ಧ. ಯಾರೇ ಇಲ್ಲಿ ನಾನು ಒಬ್ಬ ಶತ್ರುವಿನ ವಿರುದ್ಧ ಹೋರಾಡುವುದಲ್ಲ, ನಾನು ಗುರು ಹಿರಿಯರ ಜೊತೆಗೆ ಹೋರಾಡ್ತಾ ಇದ್ದೇನೆ, ಭೀಷ್ಮ ದ್ರೋಣಾದಿಗಳ ಜೊತೆಗೆ ಹೋರಾಡ್ತಾ ಇದ್ದೇನೆ. ಈ ಯುದ್ಧದ ಬಗ್ಗೆ ಮಾತ್ರ ನನಗೆ ಗೊಂದಲ. ಇದು ನಿಂದಿತವಾದದ್ದು. ಇದು ಹೇಗೆ? ಯಾಕೆಂದ್ರೆ ಗುರುವಿನಿಯರಾಗಿರ್ತಕ್ಕಂತಹ ಭೀಷ್ಮ ದ್ರೋಣಾದಿಗಳು ನನಗೆ ಮಹಾ ಉಪಕಾರ ಮಾಡಿದ್ದಾರೆ, ಮಹಾಪೂಜ್ಯರು. ಅವರನ್ನು ಕೊಲ್ಲುವಂತಹ ಅವರು ನನಗೆ ಈಗ ಅವರ ವಿರುದ್ಧವಾಗಿ ಹೋರಾಡಬೇಕಾಗಿದೆ. ಗುರು ಹಿರಿಯರ ವಿರುದ್ಧ ಹೋರಾಡುದು, ಶತ್ರುಗಳ ವಿರುದ್ಧ ಹೋರಾಡುವುದಲ್ಲ, ಗುರು ಹಿರಿಯರ ವಿರುದ್ಧ ಹೋರಾಡುದು. ಯುದ್ಧ ಎಂದು ಶ್ರೇಯಸ್ಸಂತೆ ಎಂದು ಧರ್ಮಶಾಸ್ತ್ರದಲ್ಲಿ ಶತ್ರುಗಳ ವಿರುದ್ಧ ಯುದ್ಧ. ಭೀಷ್ಮ ದ್ರೋಣಾದಿಗಳು ಗುರು ಹಿರಿಯರ ವಿರುದ್ಧ ಯುದ್ಧ ಅಲ್ಲ, ಇದು ನಿಂದಿತವೇ, ಇದರಿಂದಾಗಿ ಪಾಪ ಬರುತ್ತೆ ನನಗೆ ಅಂತ ಹೇಳಿದ್ರೆ, ಅದಕ್ಕೆ ಕೃಷ್ಣ ಹೇಳಬಹುದು, ಅಲಯ ವಿಧಿ ಇದು ಶಾಸ್ತ್ರ ವಿಹಿತವಾದದ್ದು, ಗರ್ಹಿತ ಅಲ್ಲ, ನಿಂದಿತವಲ್ಲ ಅಂತ ಹೇಳಿದ್ರೆ ಕೃಷ್ಣ ಹೇಳ್ತಾನೆ ಶಾಸ್ತ್ರ ವಿಹಿತವಾದದ್ದು, ಆದಿಂದಾಗಿ ಧರ್ಮ ಅಲಯ. ಶೇನಯಾಗ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಶಾಸ್ತ್ರದಲ್ಲಿ ವಿಧಿ ವಿಹಿತ, ಕ್ಷತ್ರಿಯನಿಗೆ ವಿಧಿ ವಿಹಿತವಾಗಿದೆ, ಅದು ಧರ್ಮ ಅಂತ ನೀನು ಹೇಳ್ತಾ ಇದ್ದಿ. ಆದರೆ ಶಾಸ್ತ್ರದಲ್ಲಿ ವಿಹಿತವಾದದ್ದಲ್ಲ ಧರ್ಮ ಅಂತ ಹೇಳಲಿಕ್ಕೆ ಬರೋಲ್ಲ. ಶೇನೇನ ಅಭಿಚರಣ್ಯಾತಿ ಅಂತ ಒಂದು ಮಾತಿದೆ. ಶೇನಯಾಗ ಮಾಡಬೇಕು ಅಂತ, ಶತ್ರು ಸಾಯ್ಬೇಕಂತ ಶೇನಯಾಗ ಮಾಡಬೇಕಂತ ಶಾಸ್ತ್ರ ಹೇಳುತ್ತೆ. ಶತ್ರು ಸಾಯಲಿಕ್ಕೆ, ಶತ್ರು ಸಾಯಲಿಕ್ಕೋಸ್ಕರ ಶೇನಯಾಗ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಅದು ಶಾಸ್ತ್ರದಲ್ಲಿ ವಿಹಿತ, ಆದರೆ ಯಾರೂ ಅದನ್ನು ಧರ್ಮ ಅಂತ ಹೇಳುವುದಿಲ್ಲ. ಹಾಗೆ ಯುದ್ಧ ಎಂದು ಶಾಸ್ತ್ರದಲ್ಲಿ ವಿಹಿತವಾಗಿದ್ದರೂ ಕೂಡ ಅದು ಧರ್ಮವಾಗಬೇಕಾಗಿಲ್ಲ. ಶೇನಯಾಗ ಶಾಸ್ತ್ರದಲ್ಲಿ ವಿಹಿತ, ಅದು ಧರ್ಮವಾಗಿಲ್ಲ. ಹಾಗೆ ಯುದ್ಧವು ವಿಹಿತವಾಗಿದ್ದರೂ ಕೂಡ ಧರ್ಮವಾಗಬೇಕಾಗಿಲ್ಲ. ಯಾಕೆ? ಅದು ಭೀಷ್ಮದ್ರೋಣಾದಿಗಳ ಹತ್ಯದಲ್ಲಿ ಪರಿವರ್ತನೆ ಆಗತ್ತೆ. ಭೀಷ್ಮದ್ರೋಣಾದಿಗಳ ಹತ್ಯದಲ್ಲಿ ಪರಿವರ್ತನೆ ಆದ್ರಿಂದಾಗಿ ಅದು ವಿಹಿತವಾಗಿದ್ದರೂ ಧರ್ಮವಲ್ಲ, ಶೇನಯಾಗದಂತೆ ಅಂತ ಹೇಳಿದರೆ ಕೃಷ್ಣ ಹೇಳ್ತಾನೆ ಹಾಗಲ್ಲಪ್ಪ ಕೇಳು, ಅಲ್ಲಿ ಏನಾಗಿದೆ ಅಂದರೆ ಶೇನಯಾಗದಲ್ಲಿ ಒಟ್ಟಿಗೆ ಇದು ಧರ್ಮ ಅಧರ್ಮ ಅಂತ ವಿಚಾರ ಮಾಡೋದು ಹೀಗೆ. ಯಾವ ಫಲ ಉದ್ದೇಶಿಸಿಕೊಂಡು ಒಂದು ಕ್ರಿಯೆ ಆಗ್ತದೆ ಅಂತ ನೋಡ್ಕೋಬೇಕು. ಶೇನಯಾಗ ಶಾಸ್ತ್ರದಲ್ಲಿ ವಿಹಿತವಾಗಿದ್ರು ಅದು ಧರ್ಮವಲ್ಲ. ಯಾಕೆ ಅಂದರೆ ಅಲ್ಲಿ ಶಾಸ್ತ್ರ ನಿಷಿದ್ಧವಾದ ಫಲೋದ್ದೇಶಿಸಿಕೊಂಡು ಮಾಡಿದ್ದಾರೆ. ಕ್ರಿಯಾ ದೋಷ ಅಲ್ಲ, ಉದ್ದೇಶದಲ್ಲಿ ದೋಷ ಇದೆ, ಅದಕ್ಕೆ ಅಧರ್ಮ ಆಯಿತು. ಹಿಂಸೆ ಮಾಡಿದ ತಕ್ಷಣವೇನೆ ನಾನು ಹೇಳಿದ್ನಲ್ಲ ಅದು ಅಪರಾಧವಲ್ಲ. ಪ್ರಾಣ ತೆಗೆಯುವ ಹಿಂಸೆ ಮಾಡಿದ್ರೆ ಮಾತ್ರ ಉದ್ದೇಶ ಏನು? ಪ್ರಾಣ ತೆಗೆಯುವ ಉದ್ದೇಶ. ಆದ್ರಿಂದಾಗಿ ಆ ಹಿಂಸೆ ಅಧರ್ಮವಾಯಿತು. ಡಾಕ್ಟ್ರದ್ದು ಪ್ರಾಣ ತೆಗೆಯೋದಲ್ಲ, ರೋಗ ತೆಗೆಯುವ ಉದ್ದೇಶ ಇದೆ. ಒಳ್ಳೆ ಉದ್ದೇಶ ಇದ್ರೆ ಅದು ಧರ್ಮವೇ, ಕೆಟ್ಟ ಉದ್ದೇಶ ಇದ್ರೆ ಅಧರ್ಮ. ಶೇನಯಾಗದಲ್ಲಿ ಶತ್ರು ಸಾಯಿಲಿ ಎಂಬ ಉದ್ದೇಶ ಇದೆ, ಶತ್ರು ವಧೆ ಎಂಬುದು ಉದ್ದೇಶ ಇದೆ. ವಧೆ ಅಂದರೆ ಹಿಂಸೆ ಉದ್ದೇಶ ಇದೆ, ಶತ್ರು ಹಿಂಸೆ ಎಂಬ ಉದ್ದೇಶ ಇದೆ. ರಣಯಜ್ಞದಲ್ಲಿ ಶತ್ರು ಹಿಂಸೆ ಒಳ್ಳೆದೇ, ಆದರೆ ಯಾಗದಲ್ಲಿ ಶತ್ರು ಹಿಂಸೆ ಉದ್ದೇಶ ಇರಬಾರದು. ಕೆಟ್ಟ ಉದ್ದೇಶ ಇದೆ, ನಿಷಿದ್ಧವಾದ ಉದ್ದೇಶ ಇದೆ, ಆ ಹಿನ್ನೆಲೆಯಲ್ಲಿ ಮಾಡ್ತಕ್ಕಂತಹ ಶೇನಯಾಗ ಅಧರ್ಮ. ಆದರೆ ರಣಯಜ್ಞದಲ್ಲಿ ಹಿಂಸೆ ಉಂಟಲ್ವಾ, ಅಲ್ಲಿ ಉದ್ದೇಶ ನೆಟ್ಟಿಗಿದೆ. ಯಾಕೆಂದ್ರೆ ಸ್ವರ್ಗ ಉದ್ದೇಶದಿಂದ ಮಾಡಿದ್ರೆ ತಪ್ಪಲ್ಲ, ಉದ್ದೇಶ ನಿಷಿದ್ಧವಲ್ಲ. ಅಲ್ಲಿ ರಣಯಜ್ಞದಲ್ಲಿ ಏನೊಂದು ಫಲ ಉದ್ದೇಶ ಮಾಡ್ತಾರೆ, ಸ್ವರ್ಗಕ್ಕೆ ಹೋಗಬೇಕು. ಸ್ವರ್ಗೋದ್ದೇಶದಿಂದ ರಣಯಜ್ಞ ಮಾಡಿದರೆ ಅಲ್ಲಿ ಉದ್ದೇಶ ಒಳ್ಳೆದಿದೆ. ಸ್ವರ್ಗ ಎಂದು ನಿಷಿದ್ಧವಲ್ಲ, ಶತ್ರುವಧೆ ಮಾತ್ರ ನಿಷಿದ್ಧ. ಆ ನಿಷಿದ್ಧವಾದ ಫಲ ಉದ್ದೇಶ ಮಾಡಿದ್ದು ಕೆಟ್ಟ, ಅದು ಅಧರ್ಮ, ಹಿಂಸೆ, ಶೇನಯಾಗ. ಆದರೆ ರಣಯಜ್ಞ ಮಾತ್ರ, ರಣಯಾಗ ಮಾತ್ರ ಅಲ್ಲಿ ಸ್ವರ್ಗ ಉದ್ದೇಶ ಇದೆ, ಉದ್ದೇಶವಾದಂತಹ ಫಲ ಶಾಸ್ತ್ರ ನಿಷಿದ್ಧವಲ್ಲ. ಆದಿಂದಾಗಿ ಶಾಸ್ತ್ರ ನಿಷಿದ್ಧವಲ್ಲದಂತಹ ಸ್ವರ್ಗರೂಪ ಫಲೋದ್ದೇಶದಿಂದ ಮಾಡ್ತಕ್ಕಂತಹ ಈ ಯಜ್ಞ ರಣಯಜ್ಞ ರಣಯಾಗ ಧರ್ಮವೇ.
ಸೇನೆಯಾದ ಧರ್ಮವಲ್ಲ, ಕೆಟ್ಟ ಉದ್ದೇಶದಿಂದ ಮಾಡ್ತಾ ಇದ್ದಾನೆ ಆದ್ರಿಂದ ಈ ಧರ್ಮ ಅಲ್ಲ, ಸ್ವರ್ಗೋದ್ದೇಶದಿಂದ ಮಾಡ್ತಾ ಇದ್ದಾನೆ ಇದು ಧರ್ಮ, ಶತ್ರು ಪೀಡಾ ಅಲ್ಲ ಲೋಕ ಪೀಡಾಕರನಾಗಿದ್ದಾನೆ ಅಂತವನನ್ನು ಕೊಲ್ಲೋದು ಒಳ್ಳೆ ಉದ್ದೇಶ, ಆದ್ರೆ ಆ ಒಳ್ಳೆ ಉದ್ದೇಶದಿಂದ ಮಾಡ್ತಕ್ಕಂತಹ ಯಾವುದೇ ಕ್ರಿಯೆ ಅದು ಧರ್ಮವಾಗ್ತದೆ ವಿನಃ ಧರ್ಮವಾಗಲ್ಲ. ಕೆಟ್ಟ ಉದ್ದೇಶದಿಂದ ಮಾಡಿದಾಗ ಒಳ್ಳೆದಂತ ಅನಿಸ್ಕೊಂಡ್ರೂ ಕೂಡ ಅದು ಕೆಟ್ಟ ಅದು ಅಧರ್ಮ ಅನಿಸ್ಕೊಳ್ತದೆ ಅಂತ ಉತ್ತರವನ್ನ ಕೊಡಬೇಕಾಗತ್ತೆ. ಅಲ್ಲ ಕೃಷ್ಣ ಪರಮಾತ್ಮ ಒಂದು ವಿಷಯ, ಈಗ ಇವರೆಲ್ಲ ಆತ ತಾಯಿಗಳು, ಆತ ತಾಯಿಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಶಸ್ತ್ರಪಾಣಿಯಾಗಿ ಕೊಲ್ಲಿಕ್ಕೆ ಬರೋದು, ಬೆಂಕಿ ಕೊಟ್ಟು ಕೊಲ್ಲಿಕ್ಕೆ ಬರೋದು, ವಿಷ ಹಾಕಿ ಕೊಲ್ಲಿಕ್ಕೆ ಪ್ರಯತ್ನ ಮಾಡುವರು ಇವರೆಲ್ಲ ಆತ ತಾಯಿಗಳು. ಈ ಆತ ತಾಯಿಗಳಾಗಿರ್ತಕ್ಕಂತಹ ದುರ್ಯೋಧನಾದಿಗಳಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅವರು ಗುರು ಹಿರಿಯರಾಗಿರ್ಬಹುದು, ಆದ್ರೆ ಗುರು ಹಿರಿಯಂತ ನೆಲೆಯಲ್ಲಿ ಈಗ ಅವ್ರು ನೋಡ್ಲಿಕ್ಕೆ ಆಗೋಲ್ಲ. ಯಾಕೆಂದ್ರೆ ಏನ್ರಿ ಭಯೋತ್ಪಾದಕನ ಬೆಂಬಲ ಕೊಡ್ತಕ್ಕಂಥವರು ಎಂತ ದೊಡ್ಡವರಾಗಿದ್ರು ಅರೆಸ್ಟ್ ಆಗ್ಲೇಬೇಕು. ಏನ್ರಿ ಸಚಿವರಾಗ್ಲಿ ಯಾರೇ ಆಗ್ಲಿ, ಪ್ರೈಮ್ ಮಿನಿಸ್ಟರ್ ಆಗ್ಲಿ, ಸಚಿವರಾಗ್ಲಿ ಪ್ರೈಮ್ ಮಿನಿಸ್ಟರ್ ಆಗ್ಲಿ ಯಾರೇ ಆಗ್ಲಿ, ದೇಶದ್ರೋಹಿ ಕೆಲಸ ಮಾಡಿದ್ರೆ ಅವ್ರು ಯಾರೇ ಆಗ್ಲಿ ದೇಶದ್ರೋಹಿ ಕೆಲಸ ಮಾಡಿದ್ರೆ ಗಲ್ಲಿಗೇರ್ಸ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು. ಗಲ್ಲಿಗೇರ್ಸೋದು ಅಂತ ಹೇಳೋದು ಬೇಡ, ಕಠಿಣಾದಿಕ ಶಬ್ದ, ಶಿಕ್ಷೆ ಆಗ್ಲೇಬೇಕು ನಿಮಗೆ, ಅದು ಶಿಕ್ಷಾರ್ಹ ಅಪರಾಧ. ಹಾಗೆ ಅವರು ಗುರು ಹಿರಿಯರಾಗಿರ್ಬೋದು, ಮಾಡಿದ ಕೆಲಸ ಏನು? ಸಚಿವನಾಗಿರ್ಬೋದು, ಪ್ರೈಮ್ ಮಿನಿಸ್ಟರ್ ಆಗಿದ್ದು, ಮಾಡಿದ ಕೆಲಸ ಏನು? ದೇಶದ್ರೋಹಿ ಆದ ಕೆಲಸ. ಅವನಿಗೆ ಅವನನ್ನು ಕೊಲ್ಲಬೇಕು ಆ ಸಂದರ್ಭದಲ್ಲಿ, ಅದೇ ಅವನಿಗೆ ಶಿಕ್ಷೆ ಆಗ್ಲೇಬೇಕು. ಅದೇ ರೀತಿ ಭೀಷ್ಮದೇನಾದರೂ ಗುರು ಆಗಿರ್ಬಹುದು, ಆದ್ರೆ ಈಗ ಮಾತ್ರ ಅವರು ಆತ ತಾಯಿಗಳಾದ ದುರ್ಯೋಧನಾದಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಈ ಹಂತದಲ್ಲಿ ಅವರನ್ನು ಕೊಲ್ಲುವುದು, ಆತ ತಾಯಿಗಳನ್ನು ಕೊಲ್ಲುವುದು ತಪ್ಪಲ್ಲ, ಕೊಲ್ಲಬಹುದು ಅಂತ ಶಾಸ್ತ್ರ ಹೇಳುತ್ತೆ. ಆತ ತಾಯಿಗಳಾಗಿರ್ತಕ್ಕಂತಹ ವಿಶ್ವದ್ರೋಣಾದಿ ಆತ ತಾಯಿಗಳಿಗೆ ಬೆಂಬಲ ಕೊಡ್ತಕ್ಕಂತಹ ಭೀಷ್ಮದ್ರೋಣಾದಿಗಳನ್ನು ಕೊಂದರೂ ಕೂಡ ಅದು ಅಧರ್ಮವೆನಿಸುವುದಿಲ್ಲ, ಅದನ್ನು ಮಾಡಬಹುದು. ಕೃಷ್ಣ ನೋಡಯ್ಯ, ಈಗ ಇವರೆಲ್ಲ ಆತ ತಾಯಿಗಳು ದುರ್ಯೋಧನಾದಿಗಳು, ಆತ ತಾಯಿಗಳಿಗೆ ಬೆಂಬಲ ಕೊಡ್ತಕ್ಕಂಥ ಭೀಷ್ಮದ್ರೋಣಾದಿಗಳು ಅವರು ನಮ್ಮ ಎದುರು ಇದ್ದಾರೆ. ಇವರನ್ನು ಕೊಲ್ಲಬೇಕೋ ಬಿಡಬೇಕು ಅಂತ ಚರ್ಚೆ, ಯುದ್ಧ ಮಾಡಿ ಕೊಲ್ಲಬೇಕೋ ಬೇಡೋ ಅಂತ. ಒಂದೇ ಒಂದು ಹೇಳ್ತೇನೆ, ಧರ್ಮಶಾಸ್ತ್ರ ಪ್ರಧಾನ, ಹಿಂಸೆ ಮಾಡಬಾರ್ದು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಈಗ ಆತ ತಾಯಿಗಳನ್ನು ಕೊಲ್ಲಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆತ ತಾಯಿಗಳನ್ನು ಕೊಲ್ಲಬೇಕು ಅಂತ ಹೇಳಲು ಒಂದು ಸ್ವಾರ್ಥ ಉದ್ದೇಶದಿದ್ರೆ ಅದಕ್ಕೆ ಮಹತ್ವ ಇಲ್ಲ. ಧರ್ಮಶಾಸ್ತ್ರಕ್ಕೆ ಮಹತ್ವ ಇದ್ದಂತ ಅರ್ಥಶಾಸ್ತ್ರಕ್ಕೆ ಮಹತ್ವ ಇಲ್ಲ, ಇಲ್ಲಿ ಸ್ವಾರ್ಥ ಇದೆ. ಆತ ತಾಯಿಯನ್ನು ನಿನ್ನನ್ನು ಕೊಲ್ಲಿಕ್ಕೆ ಬಂದ್ರೆ ಆತ ತಾಯಿಯನ್ನು ಕೊಲ್ಲು, ಹಾಗೆ ನಿನ್ನ ಪ್ರಾಣ ಉಳ್ಕೊಳ್ಳಿ ಉಳಿಸ್ಕೊಳ್ಳಿಕ್ಕೋಸ್ಕರ ಕೊಲ್ಲುದು. ಇಲ್ಲಿ ಒಂದು ಸ್ವಾರ್ಥ ಪ್ರಯೋಜನದ ಉದ್ದೇಶ ಇದೆ, ಏನೋ ಒಂದು ಪ್ರಯೋಜನದ ಉದ್ದೇಶ. ಪ್ರಯೋಜನದ ಉದ್ದೇಶದಿಂದ ಈ ಶಾಸ್ತ್ರ ಈ ರೀತಿಯಾಗಿ ಕೊಲ್ಲಬಹುದು ಅಂತ ಹೇಳ್ತಾ ಇದೆ, ಅದು ದುರ್ಬಲ. ಯಾಕೆಂದ್ರೆ ಧರ್ಮಶಾಸ್ತ್ರ ಮೈನ್, ಅಲ್ಲಿ ಯಾವ ಈ ಐಹಿಕ ದೃಷ್ಟ ಪ್ರಯೋಜನ ಉದ್ದೇಶ ಇರುವುದಿಲ್ಲ. ಸ್ವರ್ಗ ಪ್ರಯೋಜನ ಬೇರೆ, ದೃಷ್ಟವಾದ ಯಾವ ಸ್ವಾರ್ಥ ಪ್ರಯೋಜನವೂ ಅಲ್ಲಿ ಕಾಣುವುದಿಲ್ಲ. ಆದರೆ ಆತ ತಾಯಿ ನಿನ್ನನ್ನು ಕೊಲ್ಲಿಕ್ಕೆ ಬಂದರೆ, ನೀನು ಕೊಲ್ಲು ಅಂತ ಹೇಳುವಾಗ ನಿನ್ನ ಬದುಕಿಗೋಸ್ಕರ, ಈ ಒಂದು ಅದೃಷ್ಟ ದೃಷ್ಟವಾದ ಪ್ರಯೋಜನ, ನೀನು ಬದುಕಬೇಕು ಆ ಸ್ವಾರ್ಥ ಜೀವನಕ್ಕೋಸ್ಕರ ಕೊಲ್ಲಬಹುದು. ಇಲ್ಲಿ ಪ್ರಯೋಜನದ ಒಂದು ದೃಷ್ಟಿಕೋನ ಬಂತು, ಸ್ವಾರ್ಥ ದೃಷ್ಟಿಕೋನ ಇಲ್ಲಿದೆ. ಸ್ವಾರ್ಥ ದೃಷ್ಟಿಕೋನ ಇರೋದ್ರಿಂದಾಗಿ ಈ ಇಂತಹ ಆತ ತಾಯಿಯನ್ನು ಕೊಲ್ಲುವಂತ ಶಾಸ್ತ್ರ ಹೇಳಿದ್ರೆ ಅದಕ್ಕೆ ಮಹತ್ವ ಇಲ್ಲ. ಧರ್ಮಶಾಸ್ತ್ರಕ್ಕೆ ಮಾತ್ರ ಮಹತ್ವ ಇರೋದು, ಅಲ್ಲಿ ಸ್ವಾರ್ಥ ಪ್ರಯೋಜನ ದುಷ್ಟ ಪ್ರಯೋಜನ ಉದ್ದೇಶ ಇರುವುದಿಲ್ಲ. ಅಂದ್ರೆ ಇಷ್ಟೇ ಟೋಟಲ್, ಯಾವುದು ಮೈನ್ ಆಗತ್ತೆ ಯಾವುದು ಮೈನ್ ಆಗುವುದಿಲ್ಲ. ಯಾವುದನ್ನು ಮಾಡಿಲ್ಲ ಅಂತಾದ್ರೆ ಪಾಪ ಬರುತ್ತೋ ಅದು ಮೈನ್, ಯಾವುದನ್ನು ಮಾಡಿಲ್ಲ ಅಂದ್ರೆ ಪಾಪ ಬರುವುದಿಲ್ಲವೋ ಅದು ಮೈನ್ ಅಲ್ಲ. ಈಗ ಇಲ್ಲಿ ಒಂದೇ ಏನು ಅಂದ್ರೆ, ಹಿಂಸೆ ಅಹಿಂಸೆಯನ್ನು ಮಾಡಬೇಕು, ಅಹಿಂಸೆಯನ್ನು ಮಾಡಿಲ್ಲ ಅಂತಾದ್ರೆ ಅಹಿಂಸೆ ಎಂಬುದು ಧರ್ಮ, ಮಾಹಿಂಸಾ ಸರ್ವಾಣಿ ಭೂತಾನ್, ಅಹಿಂಸೆ ಎಂಬುದು ಧರ್ಮ, ಅದನ್ನು ಮಾಡಿಲ್ಲ ಅಂತಾದ್ರೆ ಪಾಪ ಬರುತ್ತೆ, ಪ್ರತ್ಯವಾಯ ಅಂದ್ರೆ ಪಾಪ ಬರುತ್ತೆ. ಆದ್ರೆ ಆತ ತಾಯಿಗಳು
ಬಂದಾಗ ಅವ್ರನ್ನ ಕೊಲ್ಲಿಲ್ಲ, ಕೊಲ್ಲುವುದು ಶಾಸ್ತ್ರ ಹೇಳುತ್ತೆ, ಕೊಲ್ಲಿಲ್ಲ ಅಂತ ಇಟ್ಕೊಳ್ಳೋಣ, ನಿಮ್ಗೇನು ಪಾಪ ಬರಲ್ಲ. ಆತ ತಾಯಿಗಳನ್ನು ಕೊಲ್ಲಬೇಕಂತ ಯಾಕೆ ನಿಮ್ಮನ್ನು ಕೊಲ್ಲಿ ಕುತ್ತಿಗೆ ಹಿಡ್ಕೊಳ್ಳಿಕ್ಕೆ ಬರ್ತಾ ಇದ್ದಾನೆ ಅವನು, ಅದಕ್ಕೆ ಕೊಲ್ಲು ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಕೊಲ್ಲಿಲ್ಲ ಅಂತಾದ್ರೆ ನಿಮಗೆ ಶಾಸ್ತ್ರ ಶಾಲೆ ನಡೆಸಲಿಕ್ಕೆ ಅನುಮತಿ ಸಿಕ್ಕಿದೆ, ಅನುಮತಿಯನ್ನು ಸಿಕ್ಕಿದೆ, ವಿದೇಶಕ್ಕೆ ಹೋಗಲಿಕ್ಕೆ ಅನುಮತಿ ಸಿಕ್ಕಿದೆ ಅಂತ ತಿಳ್ಕೊಳ್ಳೋಣ ವೀಸಾ. ಆದ್ರೆ ನೀವು ಹೋಗಿಲ್ಲ ಅಂತಾದ್ರೆ ಅದೇನು ಅಪರಾಧವಾಗುವುದಿಲ್ಲ. ಯಾವುದನ್ನು ಹೋಗಲೇಬೇಕು ಅಂತ ಕಂಪಲ್ಸರಿಯಾಗಿ ಆರ್ಡರ್ ಮಾಡಿದ್ದಾರೋ ಅಲ್ಲಿ ನೀವು ಅದನ್ನು ತ್ಯಾಗ ಮಾಡಿದ್ರೆ ಅದು ಪಾಪ ಆಗುತ್ತೆ, ಅದು ಶಿಕ್ಷೆ ಆಗುತ್ತೆ, ಅದು ಅಪರಾಧ ಆಗುತ್ತೆ. ಕೊಲ್ಲಬಹುದು ಅಂತ ಹೇಳಿದೇವಿ ನಾ, ಕೊಲ್ಲಿಲ್ಲ ಅಂತಾದ್ರೆ ಏನು ತೊಂದರೆ ಆಗಲ್ಲ. ಆದ್ರೆ ಹಿಂಸೆ ಮಾಡಿಲ್ಲ, ಅಹಿಂಸೆ ಮಾಡಿಲ್ಲ ಅಂತಾದ್ರೆ ಅಲ್ಲಿ ಪಾಪ ಬರುತ್ತೆ. ಕೊಲ್ಲಿ ಆತ ತಾಯಿಯನ್ನು ಕೊಲ್ಲಿಲ್ಲ ಅಂತಾದ್ರೆ ಪಾಪ ಬರಲ್ಲ. ಹಾಗಾಗಿ ಕೊಲ್ಲಬೇಕಂತ ಏನಿಲ್ಲ, ಕೊಲ್ಲಬೇಕು. ಕೊಲ್ಲಿಲ್ಲ ಅಂತಾದ್ರೆ ನಿಮಗೆ ಪಾಪ ಬರುತ್ತೆ, ಅದೇನಿಲ್ಲ. ನಿನಗೆ ಬದುಕಬೇಕು ಸ್ವಾರ್ಥ ದೃಷ್ಟಿಯಿಂದ ಕೊಲ್ಲಪ್ಪ ಅಂತ ಹೇಳಿದ್ದಷ್ಟೇ. ಕೊಲ್ಲಿಲ್ಲ ಅಂತಾದ್ರೆ ಏನು ಪಾಪ ಬರಲ್ಲ. ಹಾಗಾದ್ರೆ ಆತ ತಾಯಿಗಳನ್ನಾಗಲಿ ಆತ ತಾಯಿಗಳನ್ನು ಬೆಂಬಲಿಸಿರ್ತಕ್ಕಂಥ ಭೀಷ್ಮದ್ರೋಣ ಆಗಿರಲಿ, ಕೊಲ್ಲಬಹುದು, ನೀನು ಬದುಕಬೇಕಂತ ಕೊಲ್ಲು. ಕೊಲ್ಲಿಲ್ಲ ಅಂತಾದ್ರೆ ಏನು ಪಾಪ ಬರಲ್ಲ. ಆದರೆ ಅಹಿಂಸೆ ಮಾಡಿಲ್ಲ ಅಂದರೆ ಪಾಪ ಬರುತ್ತೆ. ಆದರೆ ಈಗ ಯಾವುದು ಯುದ್ಧ ಎಂದು ಪ್ರಧಾನವಾಗತ್ತೋ ಅಥವಾ ಯುದ್ಧ ತ್ಯಾಗ ಎಂದು ಪ್ರಧಾನ ಆಗತ್ತಂದ್ರೆ, ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ಯುದ್ಧ ಮಾಡಿ ಆತ ತಾಯಿಗಳನ್ನು ಕೊಲ್ಲಬೇಕಂತ ಏನಿಲ್ಲ. ಕೊಲ್ಲದಿದ್ರೂ ನಡೀತದೆ, ಪಾಪ ಬರಲ್ಲ. ಆದರೆ ಅಹಿಂಸೆ ಮಾಡಿಲ್ಲ ಅಂದರೆ ಪಾಪ ಬರುತ್ತೆ. ಹಾಗಾಗಿ ಹಿಂಸಾರೂಪವಾದ ಯುದ್ಧವನ್ನು ತ್ಯಾಗ ಮಾಡುವುದೇ ಧರ್ಮ. ಅದು ಬಿಟ್ಟು ಆತ ತಾಯಿಗಳ ಇದ್ದಾರಲ್ಲ ಅವರನ್ನು ಕೊಲ್ಲಲೇಬೇಕಂತ ಏನು ನಿಯಮ ಇಲ್ಲ. ಅದರಿಂದಾಗಿ ಆತ ತಾಯಿಗಳ ಬೆಂಬಲಿಗರನ್ನು ಕೊಲ್ಲಲೇಬೇಕಂತ ನಿಯಮ ಇಲ್ಲ. ಅದರಿಂದಾಗಿ ಕೊಲ್ಲದಿದ್ದು ಏನು ಆಗುವುದಿಲ್ಲ. ಅದರಿಂದಾಗಿ ಯುದ್ಧ ಎಂಬುದು ಅನಿವಾರ್ಯವೇ ಕೃಷ್ಣ? ಅಹಿಂಸೆ ಎಂದು ಅನಿವಾರ್ಯವೇ ಅಂದ್ರೆ ಯುದ್ಧ ಎಂದು ಅನಿವಾರ್ಯವಲ್ಲ. ಅದು ಬಿಟ್ಟು ಚಿಂತೆ ಇಲ್ಲ ಅಂತ ಅವನು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತಾರೆ. ಬಹಳ ಸುಲಭ ಇಲ್ಲ, ಯುದ್ಧ ಎಂದೂ ಪರಿತ್ಯಾಗ ಮಾಡಬಾರದು, ಎಂದೂ ಪರಿತ್ಯಾಗ ಮಾಡಬಾರದು ಅಂತ ಕೃಷ್ಣ ಉತ್ತರ ಕೊಡ್ತಾನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಅತತೇತ್ವಂ ಕಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯತಿ. ಯಾವುದು ಒಂದು ದುಷ್ಟ ಪ್ರಯೋಜನ ಉದ್ದೇಶವಾದಂತಹ ಅಧರ್ಮ ಯುದ್ಧವಾಗಿದ್ರೆ ಮಾತ್ರ ಅದನ್ನು ಬಿಡಬೇಕು ಅಂತ. ಆದ್ರೆ ಇಲ್ಲಿ ದುಷ್ಟ ಪ್ರಯೋಜನ ಉದ್ದೇಶ ಅಲ್ಲ, ಅದೃಷ್ಟ ಪ್ರಯೋಜನ ಉದ್ದೇಶ ಇದೆ. ಅದರಿಂದ ಅಧರ್ಮ ಯುದ್ಧವಲ್ಲ, ಅದನ್ನು ಮಾಡಬಹುದು ಅಂತ. ಆದ್ರೆ ಇಲ್ಲಿ ಮತ್ತೊಂದು ಪ್ರಶ್ನೆ ಬಂತು, ಇದೇ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, ಇಷ್ಟೇ ಉತ್ತರ ಕೊಡಬೇಕು, ಇದು ಭಗವಂತನಿಗೆ ಪ್ರಿಯವಾದ ಸ್ವರ್ಗದ ಪ್ರಾಪ್ತಿಗೆ ಸಾಧನವಾದ ಪುಣ್ಯಕ್ಕೆ ಸಾಧನವಾದ ಸಂಗ್ರಾಮ. ಇದನ್ನು ನೀನು ಮಾಡಿಲ್ಲಂದ್ರೆ ಸ್ವಧರ್ಮವನ್ನು ಬಿಟ್ಟಿದ್ರಿಂದಾಗಿ ನಿನಗೆ ಸ್ವಧರ್ಮನ ಬಿಟ್ಟಾಗಾಯ್ತು, ಕೀರ್ತಿಯೂ ನೀನು ಬಿಟ್ಟುಕೊಂಡಾಗಾಯ್ತು, ಸ್ವಧರ್ಮ ತ್ಯಾಗದಿಂದ ನಿನಗೆ ಪಾಪವೇ ಬರುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಯುದ್ಧ ಧರ್ಮನ ಬಿಟ್ಟು ಯುದ್ಧ ಧರ್ಮದಿಂದಾಗಿ ಜಯಿಸಿದ್ರೆ ಕೀರ್ತಿ ಬರ್ತಿತ್ತು, ಅದನ್ನು ಬಿಟ್ಕೊಟ್ಟಿ, ಯುದ್ಧ ಧರ್ಮದಿಂದ ಬಂದಿರತಕ್ಕಂಥ ಪುಣ್ಯ ಹೋಯಿತು, ಕೀರ್ತಿ ಹೋಯಿತು, ಬಿಟ್ಟದ್ರಿಂದಾಗಿ ಸ್ವಧರ್ಮ ತ್ಯಾಗದಿಂದಾಗಿ ಪಾಪ ಬಂತು. ಅದು ಏನ್ ಪಾಪ ಬರತ್ರಿ ನೋಡಿ ಕೇಳಿ. ಯುದ್ಧದಲ್ಲಿ ಬಂದ ನಂತರ ಹಿಂತಿರುಗಿ ಓಡಿ ಯಾರು ಹೋಗ್ತಾನೆ, ಯುದ್ಧ ರಂಗದಿಂದ ಹಿಂತಿರುಗಿ ಯಾರು ಹೋಗ್ತಾನೆ, ಅವನಿಗೊಂದು ಹೇಳಿ ಅಂದ ಕೀರ್ತಿ ಬರೋದಿಲ್ಲ, ಅಪಕೀರ್ತಿ ಬೇಕಾದ್ರೆ ಬರತ್ತೆ. ಅವರಿಗೆ ಧರ್ಮ ಇಲ್ಲ, ಪುಣ್ಯ ಇಲ್ಲ, ಪಾಪ ಬೇಕಾದ್ರೆ ಬರತ್ತೆ. ಅದು ಹೇಗೆ ಅಂದರೆ ಹೇಳ್ತಾ ಇದ್ದಾರೆ, ಈ ಒಂದು ಮಾತಿದೆ. ಏನು ಮಾತು ಅಂತ ಹೇಳಿದ್ರೆ, ಯಸ್ತು ಭೀತಃ ಪರಾವೃತ್ತಃ ಸಂಗ್ರಾಮೇ ಹನ್ಯತೆ ಪರೈಹಿ ಭರ್ತೃ ಯದ್ ದುಷ್ಕೃತಂ ಕಿಂಚಿತ್ ತತ್ಸರ್ವಂ ಪ್ರತಿಪದ್ಯತೆ ಯಚ್ಚಾಸ್ತಿ ಸುಕೃತಂ ಕಿಂಚಿತ್ ಅಮೂತ್ರಾರ್ಥಂ ಉಪಾರ್ಜಿತಂ ಭರ್ತಾ ತತ್ಸರ್ವಂ ಆದತ್ತೆ ಪರಾವೃತ್ತ ಹತಸ್ಯತು ಮನುಸ್ಮತಿ ರಾಜ ಸ್ವಕೃತಮಾಗತ್ತೆ ಹತಾನ ವಿಫಲಾಯಿನ ಇದೆ. ಕೇಳಿ, ಎಲ್ಲರೂ ಸೈನಿಕರಿಗೆ ಇದು ಒಳ್ಳೆ ಒಂದು ಮಾತು. ಒಬ್ಬ
ರಾಜ ಅವನನ್ನು ಯುದ್ಧಕ್ಕೆ ಕಳಿಸಿರ್ತಾರೆ. ರಾಜಭೃತ್ಯನಾದ ಸೈನಿಕ ರಣರಂಗದಲ್ಲಿ ಭಯಭೀತನಾಗಿ ಯುದ್ಧದಿಂದ ಹಿಂತಿರುಗುತ್ತಾನೆ ಅಂತ ಇಟ್ಕೊಳ್ಳೋಣ. ಯುದ್ಧ ಪರಾವೃತ್ತ, ಯುದ್ಧದಿಂದ ಹಿಂತಿರುಗಿ ಇದ್ರೆ ಓಡ್ತಾ ಇದ್ದಾನೆ. ಆದರೆ ಅವನು ಯುದ್ಧದಿಂದ ಪರಾವೃತ್ತಿ ಹಿಂತಿರುಗಿ ಓಡುವ ಸಂದರ್ಭದಲ್ಲಿ ಶತ್ರು ಕಡೆಯವರನ್ನು ಹಿಟ್ ಮಾಡಿದ್ರು, ಹಿಟ್ ಮಾಡಿದ್ರು ಇಟ್ಕೊಂಡು ಸತ್ತ ಅವನು. ಇಲ್ಲಿ ಪ್ರಾಣ ಉಳಿಸಿಕೊಂಡು ಯುದ್ಧದಿಂದ ಓಡ್ತಾ ಇರುವ ಸಂದರ್ಭದಲ್ಲಿ ಆ ಶತ್ರು ಪಕ್ಷದವರು ಇವನನ್ನು ಏನ್ ಮಾಡಿಬಿಡ್ತಾನೆ, ಹಿಟ್ ಮಾಡಿಬಿಡ್ತಾರೆ, ಕೊಂದೆ ಹಾಕ್ತಾರೆ. ಆಗ ಅವನದ್ದು ಎಂತ ಅಂದ್ರೆ ಯುದ್ಧದಿಂದ ಅಂಜಿಬುರುಕ ಅಂತ ಅವನು ಹೇಳ್ಕೊಳ್ಳೋದೊಂದು ಬೇರೆ, ಪ್ರಾಣ ಉಳಿಸ್ಕೊಳ್ಳಿಕ್ಕಾಗಿಲ್ಲ, ದುರದೃಷ್ಟವಶಾತ್ ಶತ್ರು ಅವನನ್ನು ಕೊಂದೇ ಹಾಕಿದ. ಅಂತ ಯುದ್ಧದಲ್ಲಿ ಅಂಜುಗುರುಕನಾಗಿ ಸೇರಿಯಾಗಿ ಹಿಂತಿರುಗಿದ ಹೋಗಿದ ಹೋಗುವ ಸಂದರ್ಭದಲ್ಲಿ ಶತ್ರು ಕೈಯಿಂದ ಹತನಾದ್ರೆ ಅಂತವನಿಗೆ ಏನಾಗತ್ತೆ ಅಂದ್ರೆ ರಾಜ ಕಳಿಸಿಕೊಟ್ಟಿದ್ದಾನಲ್ಲ ಆ ರಾಜನಿಗೆ ಇವನು ಇಷ್ಟೊತ್ತವರಿಗೆ ಏನೇನು ಪುಣ್ಯ ಮಾಡಿದ್ದಾನೆ ಅದೆಲ್ಲ ಅವನಿಗೆ ಹೋಗುತ್ತೆ, ಆ ರಾಜನಿಗೆ ಹೋಗುತ್ತಂತೆ. ಹೇಳಿಯಾಗಿ ಹಿಂತಿರುಗಿ ಹೋಗಿ ಓಡುವ ಸಂದರ್ಭದಲ್ಲಿ ಶತ್ರು ಕೈಯಿಂದ ಸಿಕ್ಕಾಕೊಂಡು ಸತ್ತಂತ ಅವನ ಅವನ ಇಷ್ಟೊತ್ತವರಿಗೆ ಏನು ಪುಣ್ಯ ಸಂಪಾದನೆ ಮಾಡಿದ್ದಾನೆ ಅದು ಎಲ್ಲ ಅವನ ಕರ್ತೃವಿಗೆ ರಾಜನಿಗೆ ಹೋಗ್ತದೆ. ಆ ಇವನು ಮಾಡಿದ ಪಾಪ ಎಲ್ಲ, ರಾಜ ಮಾಡಿದ ಪಾಪ ಎಲ್ಲ ಆ ಯುದ್ಧದಲ್ಲಿ ಹಿಂತಿರುಗಿ ಹೋಗಿ ಸತ್ತೋದವರಿಗೆ ಬರುತ್ತಾನೆ. ಯುದ್ಧದಲ್ಲಿ ಪಲಾಯನ ಮಾಡಿದ್ರೆ, ಪಲಾಯನ ಮಾಡಿ ಶತ್ರುಗಳಿಂದ ಸಿಕ್ಕಾಕೊಂಡು ಸತ್ರೆ ಅಪಕೀರ್ತಿ ಒಂದು ಬರುವುದು ಬೇರೆ, ಮತ್ತೆ ಅವನು ಮಾಡಿದ ಪುಣ್ಯ ಎಲ್ಲ ರಾಜನಿಗೆ ಹೋಗುತ್ತಂತೆ. ಅವನು ಮಾಡಿದ ಪುಣ್ಯ ರಾಜನಿಗೆ ಹೋಗತ್ತೆ ಅಲ್ಲ, ಹೌದು, ಈ ಭೀತರಾಗಿ ಸತ್ತಿರ್ತಕ್ಕಂಥವನ ಪುಣ್ಯ ಎಲ್ಲ ರಾಜನಿಗೆ ಹೋಗತ್ತೆ, ರಾಜನ ಪಾಪ ಅಲ್ಲ. ಯುದ್ಧದಿಂದ ನಿಂತೆಗೆ ಹೋಗಿ ಶತ್ರುವಿಂದ ಸತ್ತು ಯಾರು ಸತ್ತೋಗಿದ್ದಾನೋ ಅವನಿಗೆ ಆ ರಾಜ ಮಾಡಿದ ಪಾಪ ಎಲ್ಲ ಬಂದು ಸೇರುತ್ತೆ. ಪುಣ್ಯ ಕೋತಾಯಿತು, ಪಾಪ ಬಂದ್ಬಿಡುತ್ತೆ. ಆದಿಂದಾಗಿ ಯುದ್ಧ ಎಂದು ಎಷ್ಟು ಮಾತ್ರ ಕೂಡ ಅವನು ಯಾರೇ ಆಗಲಿ ಗುರು ಹಿರಿಯರೇ ಆಗಲಿ ಯುದ್ಧಕ್ಕೆ ಬಂದ ನಿಂತ ಅಂತ ಹೇಳಿಬಿಟ್ರೆ ಅವರನ್ನ ಹಿಟ್ ಮಾಡೋದು ಧರ್ಮವೇ ಧರ್ಮವೇ ಧರ್ಮವೇ. ಅದನ್ನು ಮಾಡಿಲ್ಲ ಅಂದ್ರೆ ಸ್ವಧರ್ಮವನ್ನು ಬಿಟ್ಟಾಗಾಯ್ತು, ಕೀರ್ತಿಯು ಹೋಯ್ತು, ಸ್ವಧರ್ಮವು ಹೋಯ್ತು, ಸೂ ಅಧರ್ಮ, ಮತ್ತೆ ಸೂಪರ್ ಅಧರ್ಮ, ಕೆಟ್ಟ ಅಧರ್ಮ ಮಾಡಿದ್ರಿಂದಾಗಿ ಕೆಟ್ಟ ಅಧರ್ಮ ಅದು, ಯುದ್ಧ ತ್ಯಾಗ ಮಾಡಿದ್ರೆ ಕೆಟ್ಟ ಅಧರ್ಮ ಅದು, ಅದರಿಂದಾಗಿ ಪಾಪ ಬರುತ್ತೆ. ಯಾಕಂದ್ರೆ ಓಡಿ ಹೋಗಿರ್ತಕ್ಕಂಥವನ ಯಾರು ಓಡಿ ಹೋಗಿ ಸತ್ತೋಗ್ತಾನೋ ಅವನ ಪಾಪವನ್ನೆಲ್ಲ ಅವನ ಪುಣ್ಯ ಎಲ್ಲ ರಾಜನಿಗೆ ಹೋಗುತ್ತೆ, ರಾಜನ ಪಾಪ ಅಲ್ಲ ಇವನಿಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎಂದೂ ಅಂತಹ ಹೇಳಿಯಾಗಿ ಹೋಗಬಾರ್ದು ಅರ್ಜುನ, ಯುದ್ಧ ಮಾಡು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಇಷ್ಟ ಆಯ್ತು ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣನ ಉಪದೇಶವನ್ನ ಭಗವದ್ಗೀತೆ ಉಪದೇಶ ಇಲ್ಲಿಗೆ ಮುಗಿಸಿ ಒಂದು 10 ನಿಮಿಷ ಕಾಲ ಭಗವಾನ್ ಕೃಷ್ಣನ ಬಗ್ಗೆ, ಇವತ್ತು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಆದ್ರಿಂದಾಗಿ ಭಗವಾನ್ ಕೃಷ್ಣನ ಬಗ್ಗೆ ಎರಡು ಮಾತನಾಡೋಣ. ಈ ಕೃಷ್ಣ ಇದ್ದಾನೆ ಭಗವಂತನ ಅವತಾರದಲ್ಲಿ 10ನೇ ಅವತಾರ. ಜಾತ ಕಂಸ ವದಾರ್ಥಾಯ ಭೂಭಾರ ಹರಣಾಯಕ ಕೌರವಾನ ವಿನಾಶಾಯ ದೈತ್ಯಾನ ನಿಧನಾಯಕ ಪಾಂಡವಾನ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯಕ ಗ್ರಹಾನಾಢ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೆ ದೇವಕಿ ಸಹಿತಾಯ ಶ್ರೀಕೃಷ್ಣಾಯ ಇದಮರ್ಘ್ಯಂ ಇದಮರ್ಘ್ಯಂ ಇದಮರ್ಘ್ಯಂ. ನಾವು ಶ್ರೀಕೃಷ್ಣ ಅವತಾರದ ಉದ್ದೇಶವನ್ನು ಅನುಸಂಧಾನ ಮಾಡ್ತಾ ದೇವಕೀ ಸಹಿತನಾದ ಭಗವಾನ್ ಕೃಷ್ಣನಿಗೆ ಚಂದ್ರೋದಯ ಕಾಲದಲ್ಲಿ ಅರ್ಘ್ಯವನ್ನು ಪ್ರದಾನ ಮಾಡಬೇಕು. ಕೃಷ್ಣ ಪರಮಾತ್ಮ ಅವತಾರ ಮಾಡಿದ್ದು ಯಾವ ಉದ್ದೇಶದಿಂದ? ಜಾತ ಕಂಸವದಾರ್ಥಾಯ, ದುರಾಶಾ ಪ್ರತೀಕನಾದ ಕಂಸನ ಕಾಲ್ನೇಯ ಸ್ವರೂಪನಾದ ದೈತ್ಯನ ಸ್ವರೂಪನಾದ ಕೆಟ್ಟ ಕೆಟ್ಟ ದುರಾಶೆಯನ್ನು ಸಮಾಜದಲ್ಲಿ ಮನಸ್ಸಿನಲ್ಲಿ ಬೀರಿ ಉಂಟು ಮಾಡಿ ದುರಾಶೆಯ ಬೀಜವನ್ನು ಬಿತ್ತಿ ಲಂಕಾವತಾರ ಭ್ರಷ್ಟಾವತಾರಕ್ಕೆಲ್ಲ ಕಾರಣೀಭೂತನಾದವನು ಕಂಸ. ಇವತ್ತು ಪ್ರತಿಯೊಂದು ಕೂಡ ರಂಗದಲ್ಲಿ ಲಂಕಾವತಾರ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇದಕ್ಕೆ ನಿಜವಾಗಿ ಕಾರಣ ಯಾರು ಗೊತ್ತಂತ? ದುರಾಶೆ. ಒಪ್ಪಿನ ನಿಮ್ಮ ನಿಮ್ಮ ಆಸೆಯೇ ನಿಮ್ಮ ಕೆಟ್ಟ ಕೆಟ್ಟ ದುರಾಚಾರಕ್ಕೆ ಭ್ರಷ್ಟಾಚಾರಕ್ಕೆ ಕಾರಣ. ಹೌದಲ್ಲೋ, ಸಂಬಳ ಸಾಲದೆ ಉಂಬಳ ಇದೆಲ್ಲ ಯಾಕೆ ಬಂತು? ಯಾಕೆ ಬಂತು ಹೇಳಿ, ಯಾಕೆ ಬಂತು? ದುರಾಸೆ ಜಾಸ್ತಿ,
ಇವರು ಬೇಡಿಕೆಯೂ ಜಾಸ್ತಿ, ಮನೆಯವರು ಬೇಡಿಕೆಯೂ ಜಾಸ್ತಿ ಆದಾಗ ಆ ದುರಾಶೆಯನ್ನು ಸಫಲಗೊಳಿಸಲಿಕ್ಕೋಸ್ಕರ ಮನುಷ್ಯ ಏನ್ ಮಾಡ್ತಾನೆ, ಅಡ್ಡದಾರಿ ಹಿಡಿತಾನೆ, ಲಂಚ ತಗೊಳ್ತಾನೆ, ಭ್ರಷ್ಟಾಚಾರ ಮಾಡ್ತಾನೆ, ಎಲ್ಲರೂ ಜೈಲು ಕಂಬಿ ಎನಿಸ್ಬೇಕಾಗುತ್ತೆ. ಅರ್ಥ ಏನು, ಇದೆಲ್ಲ ಕಂಸನ ಉಪದ್ರವ ಅಂತ ತಿಳ್ಕೊಳ್ಳಿ, ತಮಾಷೆ ಅಲ್ಲ. ಈಗಿನ ಕಾಲದಲ್ಲಿ ಕಂಸನ ಉಪದ್ರವ ಇದೆ. ದುರಾಶೆ ನಿಮ್ಮ ಮನಸ್ಸಿನ ಬೀಜ ಬಿತ್ತುವವನೇ ಕಾಲಿನ ದೈತ್ಯ, ಅವನೇ ಇಲ್ಲಿ ಕಂಸನಾಗಿ ಹುಟ್ಟಿದ್ದಾನೆ. ಕಂಸ ಮೂಲ ರೂಪದಲ್ಲಿ ಕಾಲಿನ ದೈತ್ಯ, ಪ್ರತಿಯೊಬ್ಬರ ಮನಸ್ಸಿನ ದುರಾಶೆಯನ್ನು ಹುಡುಸೋವನೇ ಅವನು. ದುರಾಶೆ ಬೀಜವನ್ನು ಬಿತ್ತಿ ಭ್ರಷ್ಟಾಚಾರಕ್ಕೆ, ಲಂಚಾವತಾರಕ್ಕೆ, ಎಲ್ಲದಕ್ಕೂ ಈ ಅನಿಷ್ಟಗಳಿಗೆ ಕಾರಣರಾದನು ಮೂಲಭೂತವಾಗಿ ದುರಾಶೆ. ಆ ದುರಾಶೆ ಹುಟ್ಟುವನೇ ಕಂಸ. ಅಂತ ಕಂಸನ ವಧೆಗೋಸ್ಕರ ಜಾತ ಕಂಸವದಾರ್ಥಾಯ ಭೂಭಾರ ಹರಣಾಯ ಚ, ಭೂಮಿಗೆ ಭಾರಭೂತರಾದ ಶಿಶುಪಾಲ, ದಂತವಕ್ರ, ಸಾಲ್ವ ಮತ್ತೆ ಆ ಏಕಲವ್ಯ ಮೊದಲಾದವರೆಲ್ಲ ದುಷ್ಟರು, ಬಹಳ ಮಂದಿ ಇದ್ದಾರೆ. ಪೌಂಡಿಕ ವಾಸುದೇವ, ಶ್ರೀಗಾಲ ವಾಸುದೇವ ಇವರೆಲ್ಲ ದುಷ್ಟರು. ಕಾಲಯವನ ಮೊದಲಾದವರ ಭೂಮಿಗೆ ಭಾರಭೂತರಾದವರನ್ನ ಅರ್ಷಿಕ್ಕೋಸ್ಕರ, ಅರ್ಷಿಕ್ಕೋಸ್ಕರ, ಪಾಂಡವರಿಗೆ ಹಿತ ಮಾಡಲಿಕ್ಕೋಸ್ಕರ, ಕೌರವರಿಗೆ ವಿನಾಶಕ್ಕೋಸ್ಕರ, ಧರ್ಮ ಸಂಸ್ಥಾಪನಗೋಸ್ಕರ ಭಗವಾನ್ ಕೃಷ್ಣನ ಅವತಾರವಾಗಿದೆ. ಈ ರೀತಿಯಾಗಿ ಭಗವಂತನ ಅವತಾರದ ಉದ್ದೇಶವನ್ನು ಮನನ ಮಾಡ್ತಾ, ಅನುಸಂಧಾನ ಮಾಡ್ತಾ, ಜನ್ಮ ಕೊಟ್ಟಂತಹ ಕೃಷ್ಣನಿಗೆ ಜನ್ಮ ಕೊಡುವ ಕೃಷ್ಣನಿಗೆ ದೇಹ ಕೊಟ್ಟ ತಾಯಿ ಎಲ್ಲವರು, ಕೃಷ್ಣ ಹುಟ್ಟುವುದೇ ಇಲ್ಲ, ಪ್ರತ್ಯಕ್ಷತ್ವಂ ಹರ ಜನ್ಮ, ಕೃಷ್ಣನ ಅವತಾರ ಒಂದು ರೂಪ ಪ್ರಕಟವಾಗುವುದೇ. ಕೃಷ್ಣ ಅವನಿಗೆ ವಸುದೇವ ದೇವರು ದೇಹ ಕೊಡಲಿಲ್ಲ, ಗರ್ಭವಾಸಾದಿ ದುಃಖ ಪರಮಾತ್ಮನಿಗಿಲ್ಲ, ಅವನು ಪ್ರಕಟನಾದಷ್ಟೇ. ಆದರೂ ಕೂಡ ಲೋಕದೃಷ್ಟಿಯಿಂದ ಜನ್ಮ ಕೊಟ್ಟ ತಾಯಿ ಅಂತ ಒಂದು ಪ್ರಖ್ಯಾತಿ ಬಂದಿದೆ. ಅಂತಹ ಜನ್ಮ ಕೊಟ್ಟ ಪುಣ್ಯ ತಾಯಿಯಾಗಿರ್ತಕ್ಕಂಥ ದೇವಕಿ ಸಹಿತನಾದ ಕೃಷ್ಣನಿಗೆ ಮೂರು ಬಾರಿ ನೀವು ಚಂದ್ರೋದಯ ಕಾಲದಲ್ಲಿ 11:43 ಇಲ್ಲಿ ಚಂದ್ರೋದಯ ಕಾಲದಲ್ಲಿ ಯಾವ ಆ ಕೃಷ್ಣನಿಗೆ ಅರಿಕೆದ ಜಲವನ್ನು ಮೂರು ಬಾರಿ ಕೊಡಬೇಕಂತ, ಉಪವಾಸ ಇದ್ದು ಕೊಡಬೇಕಂತ, ಉಪವಾಸ ಇದ್ದು ಕೃಷ್ಣನಿಗೆ ಕೊಡಬೇಕು. ಕೊಟ್ಟಾಗ ಏನಾಗತ್ತೆ ಅಂದರೆ ನಂತರ ಮರುದಿವಸ ಉತ್ಸವ, ಭಗವಂತನ ಉತ್ಸವ ಪೂಜೆ ಪುನಸ್ಕಾರ ನಡೆಸಿ ಮರುದಿವಸ ನೀವು ಆ ವೃತಾಂಗವಾದ ಭೋಜನ ಮಾಡಬೇಕು, ಅದನ್ನು ಪಾರಣ ಅಂತ ಕರೀತಾರೆ. ಈ ರೀತಿಯಾಗಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಸಪ್ತತಾ ಶ್ರವಣ ಮಾಡ್ತಾ, ದಾನ ಧರ್ಮ ಮಾಡ್ತಾ, ಕೃಷ್ಣನ ಕೀರ್ತನ ಮಾಡ್ತಾ, ಉಪವಾಸ ಇದ್ದು ಮಾಡಿ ಸಕಾಲದಲ್ಲಿ ಕೃಷ್ಣನಿಗೆ ಅರ್ಘ್ಯದ ಜಲವನ್ನು ಚಂದ್ರೋದಯ ಕಾಲದಲ್ಲಿ ಕೊಟ್ಟರೆ ಅವರ ವಂಶಸ್ಥರಾಗಿರ್ತಕ್ಕಂಥ ಮೂಲವೃಕ್ಷದ ಚಂದ್ರನಿಗೆ, ರೋಹಿಣಿಗೂ ಕೂಡ ತುಳಸಿ ಕಟ್ಟೆಯಲ್ಲಿ ಇದಿಟ್ಟು ಅಡಿಕೆ ಹೋಳು, ಅದು ತೆಂಗಿನಕಾಯಿ ಕೊಬ್ಬರಿ ಹೋಳಿಟ್ಟು, ಕೊಬ್ಬರಿ ಕಡಿ ಇಟ್ಟು ಅಲ್ಲಿ ಹಾಲಿನಿಂದ ಶಕಿನೇ ಚಂದ್ರದೇವಾಯ ಸೋಮದೇವಾಯ ಚೆಂದವೇ ಶೀತ ದೀಗಿದಿ ಬಿಂಬಾಯ ತಾರಕಾಪತಯೇ ನಮಃ, ರೋಹಿಣಿ ಸಹಿತಾಯ ಚಂದ್ರಮಸೆ ಇದವರ್ಗ್ಯಂ ಇದವರ್ಗ್ಯಂ ಇದವರ್ಗ್ಯಂ, ಹಾಲಿನಿಂದ ಕೊಡಬೇಕು. ಅದು ಗೊತ್ತಿಲ್ಲ, ಇದು ಮಾತ್ರ ಕೊಡ್ತೀರಿ. ಅಲ್ಲಿ ಮೂಲ ಪುರುಷ ಕೃಷ್ಣನ ಮೂಲ ಪುರುಷ ಚಂದ್ರ ರೋಹಿಣಿ ಅವರಿಗೂ ಹಾಲಿನಿಂದ ಏನ್ ಕೊಡಬೇಕು, ಮೂರು ಬಾರಿ ಅಡುಗೆ ಕೊಟ್ಟರೆ ಇಷ್ಟೆಲ್ಲ ಚೆನ್ನಾಗಿ ನೀಟಾಗಿ ಮಾಡಿದ್ರೆ 20 ಕೋಟಿ ಏಕಾದಶಿ ಉಪವಾಸ ಮಾಡಿದ್ರೆ ಏನ್ ಪುಣ್ಯವೋ ಆ ಪುಣ್ಯ ಬರ್ತಾ ಇದೆ. ಹಾಗಾದ್ರೆ ನಾವು 20 ಕೋಟಿ ಏಕಾದಶಿ ಮಾಡಿದ ಪುಣ್ಯ ಬರುತ್ತಲ್ರಿ, ಒಂದು ಕೃಷ್ಣ ಜನ್ಮಾಷ್ಟಮಿ ಒಂದು ದಿವಸ ಉಪವಾಸ ಮಾಡ್ತೇವೆ, ಮತ್ತೆಲ್ಲ ಏಕಾದಶಿ ಫಸ್ಟ್ ಆಗಿ ಹೊರಟುಬಿಡ್ತೇವೆ, ಆಗೋದಿಲ್ಲ. ಎಲ್ಲ ಏಕಾದಶಿಯನ್ನು ಚೆನ್ನಾಗಿ ವ್ರತ ಉಪವಾಸ ಮಾಡಿ ಅನುಷ್ಠಾನ ಮಾಡಿ ಯಾರು ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾರೋ ಅವರಿಗೆ 20 ಕೋಟಿ ಏಕಾದಶಿ ಮಾಡಿದ ಪುಣ್ಯವೇನ, ಅದನ್ನು ಬಿಟ್ಟುಕೊಟ್ಟವೆ ಅವರೆಲ್ಲ. ಸರಿ, ಇಂಥ ಕೃಷ್ಣ ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪ ಕುಮಾರಾಯ ಗೋವಿಂದಾಯ ನಮೋ ನಮಃ. ಹೇಳ್ರಿ, ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪ ಕುಮಾರಾಯ ಗೋವಿಂದಾಯ ನಮೋ ನಮಃ. ಇದೇನಂತ, ಇದು ಯಾರು ಮಾಡಿದ್ದು? ಇದು ಬಹಳ ಲೋಕದಲ್ಲಿ ಪ್ರಖ್ಯಾತವಾಗಿದೆ, ಎಲ್ರಿಗೂ ಈ ಶ್ಲೋಕ ಬರ್ತಾ ಇದೆ. ಆದರೆ ಇದನ್ನು ಯಾರು ಹೇಳಿದ್ದು, ಈ ಸ್ತೋತ್ರವನ್ನು ಯಾರು ಮಾಡಿದರು, ಈ ಸ್ತೋತ್ರದಿಂದ ಮೊತ್ತ ಮೊದಲು ಭಗವಂತನ ಸ್ತೋತ್ರ ಮಾಡಿದವರು ಯಾರು ಅಂದರೆ ಕುಂತಿ. ಸ್ತ್ರೀಯರಿಗೆ ಬಹಳ ಪ್ರಿಯವಾದದ್ದು, ಯಾಕೆಂದ್ರೆ ಕುಂತಿ ಮಾಡಿದ್ದಾರೆ.
ಒಬ್ಬಳು ಕುಂತಿ ಸ್ತ್ರೀ ಭಾಗವತದಲ್ಲಿ ಕೃಷ್ಣನನ್ನು ಈ ರೀತಿಯಾಗಿ ಸ್ತೋತ್ರ ಮಾಡಿದ್ದು ಗೊತ್ತುಂಟ ನಿಮಗೆ? ಯಾವ ಸಂದರ್ಭದಲ್ಲಿ ಗೊತ್ತುಂಟ? ಮಹಾಭಾರತ ಯುದ್ಧವಾದ ಬಳಿಕ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠರನ್ನ ಸಿಂಹಾಸನ ಕೂಡಿಸಿ ತಾನು ದ್ವಾರಕೆಗೆ ಹೊರಟು ನಿಂತಂತೆ. ಆಗ ಒಂದು ಘಟನೆ ನಡೀತಂತೆ. ಅಶ್ವತ್ಥಾಮಾಚರು ಬಿದ್ದಿರ್ತಕ್ಕಂಥ ಬ್ರಹ್ಮಶಿರಸ್ತ್ರ ಅಟ್ಯಾಕ್ ಆಗ್ತಾ ಇದೆ ಪಾಂಡವರ ಮೇಲೆ. ಉತ್ತರೇ ಅಭಿಮನ್ಯುನ ಹೆಂಡತಿ ತುಂಬು ಗರ್ಭಿಣಿಯಾಗಿದ್ದಾಳೆ. ಒಳಗಡೆ ಪರೀಕ್ಷಿತ ರಾಜ ಇದ್ದಾನೆ. ಕಾಲ ಕಬ್ಬಿಣದ ಬಾಣ ಕೆಂಪಾದಿಂದ ಬರ್ತಾ ಇದೆ, ಹೊಟ್ಟೆ ಮೇಲೆ ಆಕ್ರಮಣ ಮಾಡ್ತಾ ಇದೆ. ಅವರು ಕೂಗೋಗ್ಬಿಟ್ಲು, ಕೃಷ್ಣ ನೀನೇ ಗತಿ ಅಂತ. ಆಗ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ತಾನು ಏನ್ ಮಾಡ್ತಾನಂದ್ರೆ, ಗದೆಯನ್ನು ಸುದರ್ಶನ ಚಕ್ರಧಾರಿಯಾಗಿ ಇರ್ತಕ್ಕಂಥ ಕೃಷ್ಣ ಆ ಪಾಂಡವರ ಮೇಲೆ ಇರತಕ್ಕಂಥ ಅಸ್ತ್ರವನ್ನು ಉಪಶಮನ ಮಾಡಿ ಗದೆಯನ್ನು ಬಿಸ್ತ ಚಕ್ರಧಾರಿಯಾಗಿ ಉತ್ತರ ಗರ್ಭದೊಳಗೆ ಪ್ರವೇಶ ಮಾಡಿಬಿಟ್ಟನು. ಉತ್ತರ ಗರ್ಭದೊಳಗೆ ಪ್ರವೇಶ ಮಾಡಿ ಚಕ್ರವನ್ನು ಬಿಸ್ತ ಗದೆಯನ್ನು ಬಿಸ್ತ ಚಕ್ರಧಾರಿಯಾಗಿ ಸುತ್ತಲು ಮಗುವಿನ ಸುತ್ತಲು ತಿರುಗಾಡಿ ಆ ಬ್ರಹ್ಮಶಿವಸ್ತ್ರದಿಂದ ಮಗುವನ್ನು ರಕ್ಷಣೆ ಮಾಡಿದನು. ಆ ಹಂತದಲ್ಲಿ ನನಗೆ ಎಷ್ಟು ಆಪತ್ತು ಬಂದಿದೆ ಕೃಷ್ಣ ಪರಮಾತ್ಮ ನನ್ನ ಮಕ್ಕಳಿಗೂ ನನಗೂ ವನವಾಸದಲ್ಲಿ ಅಜ್ಞಾತವಾಸದಲ್ಲಿ ದ್ಯೂತ ಸಭೆಯಲ್ಲಿ ಎಷ್ಟೆಲ್ಲ ಅನಾಹುತ ಆಗಿದೆ. ಆಗ ನೀನೇ ನಮ್ಮನ್ನು ರಕ್ಷಣೆ ಮಾಡಿದೆ ಆಪತ್ತಿನಿಂದ, ಈಗಲೂ ಕೂಡ ನೀನೇ ನಮ್ಮನ್ನು ರಕ್ಷಣೆ ಮಾಡಿದೆ ಶ್ರೀಕೃಷ್ಣ ಪರಮಾತ್ಮ ಅಂತ ಕೃತಜ್ಞತೆಯಿಂದ ಭಗವಂತನಿಗೆ ನಮಸ್ಕಾರ ಮಾಡ್ತಾ ಕೃತಜ್ಞತೆಯಿಂದ ದೇವರಿಗೆ ನಮಸ್ಕಾರ ಸಲ್ಲಿಸುತ್ತಾಳೆ ಕುಂತಿ. ನಿಜವಾಗಿಯೂ ಶ್ರೀಕೃಷ್ಣನಿಗೆ ಕುಂತಿ ಸೋದರತ್ತೆ. ಯಾಕೆಂದ್ರೆ ವಸುದೇವನ ತಂದೆ ಶೂರ, ಶೂರನ ಮಗ ವಸುದೇವ, ಶೂರನ ಮಗಳು ಕುಂತಿ. ಹಾಗಾಗಿ ವಸುದೇವನ ಮಗನಾದ ಕೃಷ್ಣನಿಗೆ ಕುಂತಿ ಸೋದರತ್ತೆ ಆಗ್ತಾರೆ. ಸೋದರತ್ತೆ ಯಾರೂ ಕೂಡ ಸೋದರರಿಗೆ ನಮಸ್ಕಾರ ಮಾಡಿ ಇಷ್ಟೊತ್ತರ ಕಂಡಿಲ್ಲ. ಆದರೆ ಕುಂತಿಗೆ ಆ ಕೃಷ್ಣನ ಮಹಿಮೆಯನ್ನು ಕಂಡು ಕೃಷ್ಣ ನನ್ನ ಒಬ್ಬ ಸೋದರಲ್ಲಿ ಅಂತ ಅವಳು ಭಾವಿಸಿಲ್ಲ, ಸಾಕ್ಷಾತ್ ಪರಮಾತ್ಮ ಅಂತ ಭಾವಿಸಿದ್ದಾಳೆ, ಆ ಮಹಿಮೆ ನೋಡಿದ್ದಾಳೆ. ಅದಕ್ಕೋಸ್ಕರ ಭಕ್ತಿಯಿಂದ ಕೃಷ್ಣನಿಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ಹೇಳಿದ ಅರ್ಥ ಏನು? ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪ ಕುಮಾರಾಯ ಗೋವಿಂದಾಯ ನಮೋ ನಮಃ. ಕಪ್ಪು ಬಣ್ಣದವನಾದ ವಸುದೇವನ ಮಗನಾದ ನನ್ನ ಅತ್ತಿಗೆಯಾದ ದೇವಕಿಗೆ ಆನಂದವನ್ನು ಕೊಟ್ಟ ನಂದಗೋಪನ ಸಾಕು ಮಗನಾದ ಗೋವುಗಳನ್ನೆಲ್ಲ ರಕ್ಷಣೆ ಮಾಡಿದ ನಿನಗೆ ನಮಸ್ಕಾರ. ಇಷ್ಟೇ. ಏನಂತ? ಕಪ್ಪು ಬಣ್ಣದವನೇ, ನನ್ನ ಸಹೋದರನ ಮಗನೇ, ನನ್ನ ಅತ್ತಿಗೆ ಮಗನೇ, ನಂದಗೋಪನ ಸಾಕು ಮಗನೇ, ಗೋವಿಂದ ಅನೇಕ ಗೋವುಗಳ ಮಾಲೀಕನೇ ಅಷ್ಟೇ ಅರ್ಥ. ಗೋಷ್ಠಾಧ್ಯ ಕೇಪಿ ಗೋವಿಂದ, ಅನೇಕ ಗೋವುಗಳಿಗೆ ಮಾಲೀಕನಾದ್ರೂ ಗೋವಿಂದ ಅಂತ. ನಿನಗೆ ನಮಸ್ಕಾರ ಏನಿದೆ? ನಮಸ್ಕಾರ ಮಾಡಿಸಿಕೊಳ್ಳುವ ಅರ್ಹತೆ ಏನಿದೆ ಕೃಷ್ಣನಲ್ಲಿ? ಮೇಲ್ನೋಟಕ್ಕೆ ಹೀಗೆ ಅರ್ಥ, ಇಷ್ಟೇ ಅರ್ಥ. ಇವನು ಯಾಕೆ ಈ ಕಪ್ಪು ಬಣ್ಣದ ನಮಸ್ಕಾರ? ಕರನು ಬೆಳೆಯೂ ಇಲ್ಲ ಅಂತವ್ರು ಯಾಕೆ ನಮಸ್ಕಾರ ಮಾಡಿದೆ? ಮತ್ತೇನು? ಅಣ್ಣನ ಮಗ ಅಂತೆ, ಸಹೋದರನ ಮಗ, ಅತ್ತಿಗೆ ಮಗ, ನಂದಗೋಪನ ಸಾಕು ಮಗ. ಪಾಪ ಜೈಲಿದ್ರು ನಂದಗೋಪನಿಗೆ ಸಾಕು ಮಗನಾಗಿದ್ದ. ಗೋವಿಂದ, ಗೋ ಮಾಲೀಕ ಅಂತ ಅರ್ಥ, ಇಷ್ಟೇ. ಇದು ಮೇಲ್ನೋಟಕ್ಕೆ ಇಷ್ಟೇ ಅರ್ಥ ಕಾಣುತ್ತೆ. ಆದರೆ ಒಳಹೊಕ್ಕು ನೋಡಿದಾಗ ಅದು ಬಿಡಿಸಿಕೊಳ್ತದೆ. ಕೃಷ್ಣನ ಮಹಿಮೆಯಿಂದ ಬಿಡಿ ಬಿಡಿಯಾಗಿ ಹೇಳ್ತಾ ಇದೆ ಕೃಷ್ಣ ಅಂದ್ರೆ ಕೋಟಿ ಜನ್ಮಾರ್ಜಿತೆ ಬಾಬೆ ಕೃಷಿ ಕ್ಲೇಶೇಜ ವರ್ತತೆ ನಕಾರೋ ತಸ್ಯ ನಿರ್ಹಾಣೆ ತೇನ ಕೃಷ್ಣ ಪ್ರಕೀರ್ತಿತ. ಕೃಷಿ ನಾ ಕೃಷ್ಣ. ಕೋಟಿ ಕೋಟಿ ಜನ್ಮದಲ್ಲಿ ನಾವು ಮಾಡಿದ ಪಾಪ, ಆ ಪಾಪದಿಂದ ಬರತಕ್ಕಂಥ ಕ್ಲೇಶ, ಇದೆರಡನ್ನು ಕೃಷಿ ಎಂದು. ನಮ್ಮ ಕೃಷಿ ಅಷ್ಟೇ ತಾನೆ, ನಮ್ಮ ಕೃಷಿ ಎಷ್ಟ್ರಿ? ಗಟ್ಟಿ ಕೃಷಿ ಮಾಡಿದ್ದೇವೆ. ಯಾವುದು ಪಾಪ? ಅದೇ ಕೃಷಿ ನಮ್ಮದು. ಜನ್ಮದಿನ ನಮ್ಮ ಕೃಷಿ ಯಾವುದು ಅಂದ್ರೆ ಪಾಪವೇ ಕೃಷಿ. ಆ ಪಾಪದಿಂದ ಬರತಕ್ಕಂಥ ಕ್ಲೇಶ ಇದು ಕೃಷಿ. ಇದನ್ನ ಕೃಷ್ಣ ಏನು ಮಾಡ್ತಾನೆ? ನಾ ಇಂಗ್ಲಿಷ್ ನಾ ಅಂದ್ರೆ ಪರಿಹಾರ ಮಾಡ್ತಾನೆ. ಕೃಷ್ಣವೆಂದರೆ ಕಷ್ಟವೂ ಒಂದಿಷ್ಟಿಲ್ಲ ಕೃಷ್ಣವೆನ್ನಬಾರದೆ. ಇಲ್ಲಿ ಹೋಗ್ತಾರೆ ಏನ್ ಮಾಡ್ತಾರೆ? ಎಂದರೆ ಕಷ್ಟವೂ ಒಂದಿಷ್ಟಿಲ್ಲ ಕೃಷ್ಣವೆನ್ನಬಾರದೆ. ಕೋಟಿ ಜನ್ಮದಲ್ಲಿ ನಾವು ಮಾಡಿದ ಪಾಪ ಮತ್ತು ಅದರಿಂದ ಬರ್ತಕ್ಕಂಥ ಕ್ಲೇಶ, ಅದನ್ನು ಕೃಷ್ಣ ನೋ ನೋ ಅಂದ್ರೆ ಇಲ್ಲ ಅಂತ ಮಾಡಿಬಿಡ್ತಾನೆ. ಅದಕ್ಕೆ ಕೃಷ್ಣ ಅಂತ ಹೇಳ್ತಾರೆ.
ಇನ್ನೊಂದರ್ಥ ಕೃಷಿ ಅಂದ್ರೆ ಭೂಮಿ, ನಾ ಅಂದ್ರೆ ಆನಂದ ಕೊಡುವವನು. ಕೃಷಿ ನಾ ಭೂಮಿಗೆ ಆನಂದವನ್ನು ಕೊಟ್ಟವನು. ಯಾಕೆ ಭೂದೇವಿ ಭೂಭಾರದಿಂದ ಕ್ಲೇಶ ಒಳಕ್ಕೆ ಪಟ್ಟಾಗ ಭೂಭಾರನ ಹರಣ ಮಾಡಲಿಕ್ಕೋಸ್ಕರ ಕೃಷ್ಣ ಭೂಮಿಗೆ ಇಳಿದು ಭೂಮಿಯಲ್ಲಿದ್ದ ಅವಳಿಗೆ ಭಾರಭೂತರಾದಂತಹ ದೈತ್ಯರನ್ನೆಲ್ಲ ಸಂಹಾರ ಮಾಡಿ ಭೂಮಿಗೆ ಆನಂದವನ್ನು ಕೊಟ್ಟ. ಅದರಿಂದಾಗಿ ಭಗವಂತನಿಗೆ ಕೃಷ್ಣ ಅಂತ ಇನ್ನೊಂದು ಅರ್ಥದಲ್ಲಿ. ಮತ್ತೆ ಕೃಷ್ಣ ಅಂದ್ರೆ ಕರ್ಷಣ ಮಾಡುವವನು, ನಮ್ಮ ಪಾಪ ಎಂಬಂತಹ ಪಾಪವನ್ನು ಕರ್ಷಣ ಮಾಡುವನು, ನಮ್ಮ ಕ್ಲೇಶವನ್ನು ಕರ್ಷಣ ಮಾಡುವನು, ನಮ್ಮ ಮನಸ್ಸನ್ನು ಕರ್ಷಣ ಮಾಡುವನು. ಯಾಕೆಂದ್ರೆ ಕೃಷ್ಣನಿಗೂ ಈ ಭೂಮಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಭೂಮಿ ಏನ್ ಮಾಡುತ್ತೆ ಹೇಳಿ? ಯಾರು ಭಾರವೋ ಭಾರವುಳ್ಳ ವಸ್ತುವನ್ನು ಕೆಳಕ್ಕೆ ಜಗ್ಗತ್ತೆ. ಗುರುತ್ವಾಕರ್ಷಣೆ ಶಕ್ತಿ ಭೂಮಿ ಏನ್ ಮಾಡುತ್ತೆ? ಭಾರಭೂತವಾದ ವಸ್ತುವನ್ನ ಏನ್ ಮಾಡುತ್ತೆ? ಕೆಳಕ್ಕೆ ಜಗ್ಗತ್ತೆ, ಕೆಳಕ್ಕೆ ಜಗ್ಗಿ ಬೀಳುತ್ತೆ. ಭೂಮಿಯಲ್ಲಿರುವಂತಹ ಗುರುತ್ವಾಕರ್ಷಣೆ ಅಂದ್ರೆ ಮೇಲಿದ್ದ ಗುರುಭೂತವಾದ ಪದಾರ್ಥಗಳು ಅಲ್ಲ ತೂಕ ಪದಾರ್ಥವು ಕೂಡ ಕೆಳಕ್ಕೆ ಜಗ್ಗಿ ಬಿಡುತ್ತೆ, ಬೀಳಿಸಿ ಬಿಡುತ್ತೆ. ಇದು ಭೂಮಿಯಲ್ಲಿ ಮೇಲಿದ್ದ ವಸ್ತುವನ್ನೆಲ್ಲ ಕೆಳಕ್ಕೆ ಸೆಳೆಯುವುದು. ಕೃಷ್ಣ ಹಾಗಲ್ಲ, ಕೆಳಗಿದ್ದವರನ್ನ ಮೇಲಕ್ಕೆ ಸೆಳಿತಾನೆ. ಇಷ್ಟೇ ವ್ಯತ್ಯಾಸ. ನಾವು ಅಷ್ಟೇ ಭಾರಭೂತರು, ಪಾಪದ ಭಾರದಿಂದ ನಾವಿದ್ದೇವೆ. ಪಾಪದ ಭಾರದಿಂದ ಭಾರವುಳ್ಳದಲ್ಲ ಮೇಲಕ್ಕೆ ಹೋಗಲ್ಲ, ಕೆಳಗೆ ಹೋಗುದು. ಆದ್ರೆ ಇಲ್ಲಿ ಕೃಷ್ಣ ಹಾಗಲ್ಲ, ಭಾರವಾದ ಪಾಪದ ಭಾರದಿಂದ ಯಾರಿದ್ದಾರೋ, ಪಾಪದ ತೂಕ ಜಾಸ್ತಿ ಇದೆ ಪಾಪದ ಭಾರ. ಇಂತಹ ಗುರುತ್ವವಾದ ನಾವೆಲ್ಲ ಗುರುಭೂತರು. ಯಾಕೆ ಹೇಳಿ? ತೂಕ ಜಾಸ್ತಿ ಇದೆ ಯಾವುದದ್ದು? ಪಾಪದ್ದು. ನಮ್ಮಲ್ಲೆಲ್ಲವ್ರನ್ನ ಕೃಷ್ಣ ಏನ್ ಮಾಡ್ತಾನೆ? ಮೇಲಕ್ಕೆ ಸೆಳಿತಾನೆ. ಭಕ್ತರಾಗಿದ್ರೆ ಎಷ್ಟೇ ಪಾಪದ ಭಾರದಿಂದ ಗುರುಭೂತರಾಗಿದ್ರು ಕೂಡ ಭೂಮಿಗೆ ಗುರುಭೂತವಾದ ಪದಾರ್ಥನ ಕೆಳಕ್ಕೆ ಸೆಳೆಯುವ ಶಕ್ತಿ ಇದ್ರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಕೆಳಗಿದ್ದ ಭಕ್ತರ ಯಾರಿದ್ದಾರೆ ಪಾಪದ ಭಾರದಿಂದ ತೂಕವಲ್ಲ ಭಕ್ತರನ್ನೆಲ್ಲ ಮೇಲಕ್ಕೆ ಸೆಳೆಯುವ ಶಕ್ತಿ ಕೃಷ್ಣನಿಗಿದೆ, ಉದ್ಧಾರ ಮಾಡುವ ಶಕ್ತಿ ಇದೆ ಕೃಷ್ಣನಿಗೆ. ಅದೇ ಹೇಳ್ತಾ ಇದ್ದಾರ, ಮಯ್ಯರಣ್ಯ ಚೇತಸ ತೇಷಾಮಹಂ ಸಮೃದ್ಧರ್ಥ ಮಯ್ಯರಣ್ಯ ಚೇತಸ. ಮೃತ್ಯು ಸಂಸಾರ ಸಾಗರ, ಮೃತ್ಯು ಸಂಸಾರ ಸಾಗರದಲ್ಲಿ ಬಿದ್ದು ಪಾಪದ ಭಾರದಿಂದ ಬಿದ್ದು ಬದ್ದಾಡ್ತಕ್ಕಂಥ ಗುರುಭೂತರಾದ ಭಕ್ತರನ್ನ ನಾನು ಮೇಲಕ್ಕೆ ಸೆಳಿತೇನೆ, ಸಂಸಾರ ಸಾಗರದ ಮೇಲಕ್ಕೆ ಸೆಳಿತೇನೆ, ಉದ್ಧಾರ ಮಾಡ್ತೇನೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ. ಹಾಗಾದ್ರೆ ಯಾಕೆ ಭಗವಂತನಿಗೆ ಕೃಷ್ಣ ಅಂತ ಹೆಸರು? ಉತ್ಕರ್ಷತಿ ಅಂತ ಕೃಷ್ಣ. ಸಂಸಾರ ಸಾಗರದಲ್ಲಿ ಬಿದ್ದು ಒದ್ದಾಡ್ತಕ್ಕಂಥವರನ್ನ ಭಕ್ತರನ್ನ ಅನನ್ಯವಾಗಿ ಭಗವಂತನ ಯಾರು ಶರಣಾಗತರಾಗ್ತಾರೋ ಅಂತ ಭಕ್ತ ಜನರನ್ನೆಲ್ಲ ಶ್ರೀಕೃಷ್ಣ ಉತ್ಕರ್ಷತಿ ಮೇಲಕ್ಕೆ ಸೆಳೆದು ಉದ್ಧಾರ ಮಾಡ್ತಾನೆ. ಅದಕ್ಕೆ ಅವನಿಗೆ ಕೃಷ್ಣ ಅಂತ ಹೆಸರು. ಆದ್ರೆ ಇನ್ನು ಅಂದ್ರೆ ಕೆಳಗೆ ಬಿದ್ದವರು ಭಕ್ತರಾಗಿದ್ರೆ ಮೇಲಕ್ಕೆ ಸೆಳಿತಾರೆ, ಆದ್ರೆ ಮೇಲೆ ಕೆಲವರು ಇರ್ತಾರೆ ದುಷ್ಟರು, ಅವರನ್ನೆಲ್ಲ ಕೆಳಕ್ಕೆ ಸೆಳಿತಾರೆ. ಕಂಸ ಎಲ್ಲಿದ್ದ? ಮಥುರಾ ಸಿಂಹಾಸನ ಕುತ್ಕೊಂಡಿದ್ದ, ಮಥುರಾ ಸಿಂಹದ ಉಚ್ಚ ಮಂಚದಲ್ಲಿ ಕುತ್ಕೊಂಡಿದ್ದಂತೆ, ಉತ್ಕೃಷ್ಟ ಸ್ಥಾನದಲ್ಲಿ. ಅಂತ ನೀಚ ಉತ್ಕೃಷ್ಟ ಸ್ಥಾನದಲ್ಲಿ ಕುತ್ಕೊಂಡಾಗ ಕೃಷ್ಣ ಏನು ಮಾಡಿದ? ಅವನ ಕೇಶಪಾಶ ಹಿಡಿದು ಜಜ್ಜಿ ಮೇಲಿದ್ದವನೆಲ್ಲ ಕೆಳಕ್ಕೆ ಸೆಳೆದ. ಅಪಕರ್ಷತಿ ಕೆಳಕ್ಕೆ ಜಗ್ಗಿ ಕೊನೆಗೆ ನರಕಕ್ಕೆ ತಳ್ಳಿದ. ಇದು ಕೃಷ್ಣ ಮಾಡ್ತಕ್ಕಂಥವ್ರು. ಭಕ್ತರಾಗಿದ್ರೆ ಕೆಳಗೆ ಬಿದ್ದವರನ್ನ ಮೇಲಕ್ಕೆ ಸೆಳಿತಾನೆ, ನೀಚರಾಗಿದ್ರೆ ಮೇಲಿದ್ದವರನ್ನ ಕೆಳಕ್ಕೆ ಸೆಳಿತಾನೆ. ಅಪಕರ್ಷತಿ ಇತಿ ಕೃಷ್ಣ, ಉತ್ಕರ್ಷತಿ ಇತಿ ಕೃಷ್ಣ. ಆದಂದಾಗ ಆ ಭಗವಂತನನ್ನ ಕೃಷ್ಣ ಅಂತ ಹೇಳ್ತಾರೆ. ನೀವು ಯಾರು ಲೈಕ್ ಮಾಡ್ತೀರಾ? ಯಾರಾದರೂ ಲೈಕ್ ಮಾಡ್ತೀರಾ ಕಪ್ಪು ಬಣ್ಣವನ್ನ? ಯಾರಾದರೂ ಲೈಕ್ ಮಾಡ್ತೀರಾ? ಲೈಕ್ ಮಾಡ್ತೀರಾ ನೀವು? ಇಲ್ಲ. ನಿಮಗೆ ಬೇಕಾದದ್ದು ಯಾವ ಬಣ್ಣ? ಬಂಗಾರ ಬಣ್ಣ ಅಥವಾ ಬಿಳಿ ಬಣ್ಣ. ಈ ಬಣ್ಣ ಬಿಟ್ಟರೆ ನಿಮಗೆ ಕಪ್ಪು ಅಲರ್ಜಿ. ಆದರೆ ಕೃಷ್ಣನಿಗೆ ಏನಾಗಿದೆ? ಕಪ್ಪೇ ಬಣ್ಣ. ಕೃಷ್ಣ ಕಪ್ಪು ಬಣ್ಣ. ಯಾವ ಬಣ್ಣ? ಕಪ್ಪು ಬಣ್ಣ. ಎಂತ ಕಪ್ಪು ಬಣ್ಣ? ನೀರನ್ನು ತುಂಬಿಸಿಕೊಂಡ ಮೋಡದ ಬಣ್ಣ. ಘನಶ್ಯಾಮ ನೀರಮೇಘ ಶ್ಯಾಮ, ನೀಲಮೇಘದಂತೆ ಕೃಷ್ಣನ ಬಣ್ಣ. ಇದೇನು? ಯಾಕೆ ಲೋಕದಲ್ಲಿ ಬಹಳ ಪ್ರಸಿದ್ಧವಾದ ಪ್ರಿಯವಾಗಿರ್ತಕ್ಕಂತಹ ಜನಪ್ರಿಯವಾದ ಕೃಷ್ಣ ಪರಮಾತ್ಮ ಬಿಳಿ ಬಣ್ಣದಿಂದ ಬರಲಿಲ್ಲ, ಬೇರೆ ಬಣ್ಣದಿಂದ ಬರಲಿಲ್ಲ. ಅವನು ಕಪ್ಪು ಬಣ್ಣ ತೊಟ್ಟೇ ಬಂದ. ಬಿಳಿ ಬಣ್ಣದಿಂದ ಬರುವುದಿತ್ತಲ್ಲ, ಕಪ್ಪು ಬಣ್ಣ ತೊಟ್ಟು. ಯಾಕೆಂದ್ರೆ ಅಯ್ಯೋ ಬಿಳಿ ಬಣ್ಣ ಆಗಿದ್ರೆ ಅವನಿಗೆ ಬರ ಅವನ ಬಗ್ಗೆ ಅಲ್ರಿ. ಮೋಡ ಬಿಳಿ ಮೋಡದ ಬಣ್ಣ
ಅದು ಭರವಸೆ ಇಲ್ಲ, ಅದು ಬಿಳಿ ಆದ್ರೆ ಏನು ಉಪಯೋಗ? ಮೋಡವು ಬಿಳಿ ಇರುತ್ತೆ, ಮೋಡದ ಬಿಳಿಯಾದ ಮೋಡದಂತೆ ಬಿಳಿ ಬಣ್ಣ ತೊಟ್ಟು ಬಂದಿದ್ರೆ ಆ ಮೋಡ ಏನು ಬಿಳಿ ಮೋಡ ಯಾವ ರೀತಿಯಾಗಿ ಏನು ಫಲ ಮಡ ಸುರಿಸುವುದಿಲ್ಲ. ಕೃಷ್ಣನೂ ಕೂಡ ಒಂದು ವೇಳೆ ಮೋಡದಂತೆ ಬಿಳಿಯಾದ ಬಿಳಿ ಮೋಡದಂತೆ ಬಿಳಿ ಬಣ್ಣ ತೊಟ್ಟಿದ್ರೆ ಕೃಷ್ಣನ ಮೇಲೆ ನಂಬಿಕೆ ಅರಿವು ಬರ್ತಾ ಇಲ್ಲ, ಅದು ಮಳೆ ಸುರಿಸುವುದಿಲ್ಲ. ಕೃಷ್ಣನು ಭಕ್ತರಿಗೆ ಅಭಿಷೇಕ ಮಳೆ ಸುರಿಸುವುದಿಲ್ಲ ಅಂತ ಅರ್ಥ ಮಾಡ್ಕೊಳ್ತಾರೆ. ಅದಕ್ಕೆ ಮಳೆಯನ್ನು ಸುರಿಸುವಂತಹ ಕಪ್ಪು ಮೋಡದ ಬಣ್ಣ ತೊಟ್ಟು ಕೃಷ್ಣ ಬಂದ. ಅರ್ಥ ಏನು? ಹೇಗೆ ಕಪ್ಪು ಮೋಡ ಭಕ್ತರಿಗೆ ಅಲ್ಲ, ಹೇಗೆ ಮಳೆಯನ್ನು ಸುರಿಸ್ತದೋ ಅದೇ ರೀತಿಯಾಗಿ ಕಪ್ಪು ಮೋಡದ ಬಣ್ಣ ತೊಟ್ಟಂತ ನಾನು ಕೂಡ ಭಕ್ತರಿಗೆ ಅಭೀಷ್ಟದ ಮಳೆಯನ್ನು ಸುರಿಸ್ತೇನೆ, ನನ್ನ ಮೇಲೆ ನೀವು ಭರವಸೆ ಇಟ್ಕೊಳ್ಬಹುದು ಎಂಬುದನ್ನು ತೋರಿಸ್ಲಿಕ್ಕೋಸ್ಕರ ಭಗವಂತ ನೀಲಮೇಘ ಶ್ಯಾಮನಾಗಿ ಕಾಣಿಸಿಕೊಂಡಿದ್ದಾರೆ. ಕಪ್ಪು ಯಾರಿಗೆ ಅಲರ್ಜಿ? ಅಜ್ಞಾನಿಗಳಿಗೆ ಅಲರ್ಜಿ, ಜ್ಞಾನಿಗಳಿಗೆ ಕಪ್ಪು ಬಹಳ ಒಳ್ಳೆಯದು. ದ್ರೌಪದಿ ಕಪ್ಪು, ಕೃಷ್ಣ ಕಪ್ಪು, ಇಬ್ಬರೂ ಜನಪ್ರಿಯರಾದರು, ಜ್ಞಾನಿಗಳು ಅವರನ್ನು ಮೆಚ್ಚಿಕೊಂಡಿದ್ದಾರೆ. ಕಪ್ಪು ಬಣ್ಣದವರೆಲ್ಲ ಉಪಯೋಗ ಇಲ್ಲ ಅಂತ ಹೇಳಿದ್ರೆ ಅದು ಮಹಾಮೂರ್ಖರು ಅಂತ ಅರ್ಥ. ನಮ್ಮ ಭಾರತೀಯ ಸತ್ಯಶಾಸ್ತ್ರದಲ್ಲಿ ಕಪ್ಪಿಗೆ ಒಳ್ಳೆ ಸ್ಥಾನ ಇದೆ. ಯಾಕೆಂದ್ರೆ ಯಾರು ಹೆಚ್ಚು ಕಪ್ಪು ಬಣ್ಣ ಉಳ್ಳವರು ಅವರೇ ಸುಂದರ ಅಂತ ತೀರ್ಮಾನ ಆಗಿದೆ. ಮಹಾಭಾರತದಲ್ಲಿ ಕಪ್ಪು ಬಣ್ಣ ಉಳ್ಳಂತಹ ಸುಂದರ ಸ್ತ್ರೀ ದ್ರೌಪದಿ, ಕೃಷ್ಣ ಅಂತ ಅವಳಿಗೆ ಹೆಸರು. ಕೃಷ್ಣ ಕಪ್ಪು ಬಣ್ಣ ಉಳಿದ ಅದನ್ನ ಕೃಷ್ಣ, ಅದನ್ನ ಕೃಷ್ಣ ಸ್ತ್ರೀಯರಲ್ಲೇ ಉತ್ಕೃಷ್ಟಳು. ಕೃಷ್ಣ ಕಪ್ಪು ಬಣ್ಣ ಉಳ್ಳ ಅವನು ಎಲ್ಲರಿಗಿಂತ ಉತ್ಕೃಷ್ಟ. ಈ ಕಪ್ಪಿಗೆ ಯಾಕೆ ಕೃಷ್ಣ ಯಾಕೆ ಕಪ್ಪು ಬಣ್ಣ ತೊಟ್ಟು ಬಂದ? ಕೃಷ್ಣನ ಕಪ್ಪು ಬಣ್ಣ ಯಾವುದರ ಸಂಕೇತ, ಯಾವ ತತ್ವದ ಸಂಕೇತ ಅಂತ ಹೇಳಿದ್ರೆ ಹೇಳ್ತಾ ಇದ್ದಾರೆ, ಕೃಷ್ಣಾದಿರ್ ದೋಷನಾಶಕ. ಕೃಷ್ಣ ಕಪ್ಪು ಬಣ್ಣ ತೊಟ್ಟು ಬಂದ ಅಂದ್ರೆ ಅದು ದೋಷವನ್ನು ನಾಶ ಮಾಡ್ತಕ್ಕಂತ ಬಣ್ಣ. ಕೃಷ್ಣ ಕಪ್ಪು, ಕಪ್ಪಾದ ಕೃಷ್ಣ ನಾವು ನೆನೆದ್ರೆ ನಾವೆಲ್ಲ ವೈಟ್ ಬಿಳಿ ಆಗ್ತೇವೆ. ಅವನ ಕಪ್ಪು ಬಣ್ಣ ನಾವು ಅವನನ್ನು ನೆನೆದ್ರೆ ನಮ್ಮ ಈ ಕಲಿಯುಗದಲ್ಲಿ ನಾವು ಏನೊಂದು ದೋಷದಿಂದ ಕಪ್ಪಾಗಿದ್ದೇವೆ, ಕಪ್ಪಾದ ನಮ್ಮನ್ನೆಲ್ಲ ಕೃಷ್ಣ ಬಿಳಿ ಮಾಡ್ತಾನೆ. ಅವನು ಕ್ಲೀನರ್ ಕೃಷ್ಣ, ಕ್ಲೀನ್ ಕೃಷ್ಣ ನಮಃ, ಕ್ಲೀನರ್ ಕೃಷ್ಣ. ಭಕ್ತರ ದೋಷ ಎಂಬ ಕಪ್ಪನ್ನು ಹೋಗಲಾಡಿಸುವ ಬಣ್ಣ ಕೃಷ್ಣ, ದೋಷ ನಾಶ ಮಾಡ್ತಕ್ಕಂಥ ಬಣ್ಣ. ಆದಿಂದಾಗಿ ಆ ಭಗವಂತನ ಬಣ್ಣ ಆಕರ್ಷಕವಾಗಿದೆ. ಅಂತ ದೋಷ ರಾಶಿ ಈಶ ನಿನ್ನ ಚರಣ ಬದನೆ ಆಶೆಯಿಂದ ಮಾಡುತ್ತೇಹನು ದೋಷ ರಾಶಿ ನಾಶ ಮಾಡು ಶ್ರೀಶಕೇಶವ ಅಂತ ಹೇಳಿದಂತೆ ದೋಷ ರಾಶಿಯನ್ನೆಲ್ಲ ನಾಶ ಮಾಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅಂತ ಶ್ರೀಕೃಷ್ಣ ಪರಮಾತ್ಮ ನಮಗೇನಾಗಿ ಬೇಕಾಗಿದೆ ಅಂದರೆ ಅಲ್ಲಿ ಕಂಸನ ಉಗ್ರಸೇನ ಮೊದಲು ಕುತ್ಕೊಂಡಿದ್ದ ಮಥುರಾ ಸಿಂಹಾಸನದಲ್ಲಿ, ಅಪ್ಪ ಕುತ್ಕೊಂಡಿದ್ದ, ಮಗ ನೀಚನಾದಂತಹ ಕಾರವೇಣಿ ದೈತ್ಯ ಸ್ವರೂಪನಾದ ದುರಾಶ ಪ್ರತೀಕನಾದ ಕಂಸ ಏನ್ ಮಾಡಿದ? ಅವನು ತನ್ನ ಅಪ್ಪನಾಗಿರ್ತಕ್ಕಂಥ ಉಗ್ರಸೇನನ ಕೆಳಗೆ ಜಗ್ಗಿ ಮಥುರಾ ಸಿಂಹಾಸನ ತಾನು ಕುಳಿತು ದುರಾಡಳಿತ ನಡೆಸಿದ. ಅವನ ಈ ದುರಾಡಳಿತಕ್ಕೆ ತತ್ತರಿಸಿರ್ತಕ್ಕಂತಹವರು ಮಥುರಾ ಪಟ್ಟಣದಲ್ಲಿರುವ ಎಲ್ಲ ಯಾದವರು ದಿಕ್ಕುಪಾಲಾಗಿ ಓಡಿ ಹೋಗಿಬಿಟ್ಟರು. ಅವನ ದುರಾಡಳಿತವನ್ನ ದುಷ್ಟತನವನ್ನ ಸಹಿಸಲಿಕ್ಕಾಗದೆ ಎಲ್ಲ ಯಾದವರು ದಿಕ್ಕುಪಾಲಾಗಿ ಓಡಿ ಹೋದರು. ಮಥುರೆಯಲ್ಲಿ ಒಳ್ಳೆಯವರಿಗೆ ಯಾರಿಗೂ ಅವಕಾಶ ಇಲ್ಲ, ಒಬ್ಬ ಅಪವಾದಕ್ಕೆ ಒಬ್ಬ ಇದ್ದ, ಅಕ್ರೂರಾಗಿದ್ರು ಅಷ್ಟೇ. ಆಗ ಶ್ರೀಕೃಷ್ಣ ಪರಮಾತ್ಮ ಮಥುರೆಗೆ ಧಾವಿಸಿ ಬಂದು ಮಥುರಾ ಸಿಂಹಾಸನದಲ್ಲಿ ಕುತ್ಕೊಂಡಿರ್ತಕ್ಕಂತಹ ದುರಾಶ ಪ್ರತೀಕನಾಗಿರ್ತಕ್ಕಂತಹ ಕಂಸನನ್ನ ಕೆಳಗೆ ಬೀಳಿಸಿ ಅಲ್ಲಿ ಉಗ್ರಸೇನಿಗೆ ಪಟ್ಟಾಭಿಷೇಕ ಮಾಡಿದ. ಕೃಷ್ಣ ನೇತೃತ್ವದಲ್ಲಿ ಉಗ್ರಸೇನಿಗೆ ಪಟ್ಟಾಭಿಷೇಕ ಆದಾಗ ಮಧುರ ಆಯ್ತು. ದುಃಖದಾಯಕವಾಗಿರ್ತಕ್ಕಂತಹ ಮಧುರಾಧಿಪತೇ ಅಖಿಲಂ ಮಧುರಂ. ಮಧುರ ಅಂದ್ರೆ ಏನಂತ? ಮಧು ಅಂದ್ರೆ ಆನಂದ, ರಾ ಅಂದ್ರೆ ಕೊಡ್ತಕ್ಕಂತಹದ್ದಾಗಿ ಶ್ರೀಕೃಷ್ಣ ಪರಮಾತ್ಮ ಮಥುರೆಯನ್ನ ದುಃಖ ಕೊಡ್ತಕ್ಕಂತಹ ಪಟ್ಟಣವನ್ನ ಕಂಸನ ದುರಾಡಿತವನ್ನು ಹೋಗಲಾಡಿಸಿ ಉಗ್ರಸೇನಿಗೆ ಪಟ್ಟಾಭಿಷೇಕ ಮಾಡಿದ್ದಾಗ ವಲಸೆ ಹೋಗಿರ್ತಕ್ಕಂತಹ ಎಲ್ಲ ಯಾದವರು ಮತ್ತೆ ಮರಳಿ ಬಂದ್ರಂತೆ, ಅವರನ್ನೆಲ್ಲ ಕರೆಸಿಕೊಂಡಂತೆ ಶ್ರೀಕೃಷ್ಣ ಪರಮಾತ್ಮ. ಅವರಿಗೆ ನೆಲೆ ಕೊಟ್ಟು ಶ್ರೀಕೃಷ್ಣ ಪರಮಾತ್ಮ ಬೇಕಾದಾಗೆ ನನ್ನ ರಾಜ್ಯದಲ್ಲಿ ದ್ವಾರಕೆಯಲ್ಲಿ ಮಥುರೆಯಲ್ಲಿ ಯಾರೂ ಬರಗಾಲ ಇರಬಾರ್ದು, ಎಲ್ಲರಿಗೂ ಸಂಪತ್ತು ಸುರಿಯುವಂತೆ ಮಾಡಿ ಶ್ರೀಕೃಷ್ಣ ಪರಮಾತ್ಮ ಆ ಯಾದವರಿಗೆ ಅವರ ಪಾಲಿಗೆ ಮಥುರ ಎಂಬುದು ಮಧುರ
ಆನಂದದಾಯಕ ಆಗುವಂತೆ ಶ್ರೀಕೃಷ್ಣ ಪರಮಾತ್ಮ ಮಾಡಿದ್ದಾನೆ. ಇದರ ಅಂತರಾತ್ಮ ಅಧ್ಯಾತ್ಮ ಅಂತ ಏನಂದ್ರೆ, ಇವತ್ತು ಕೂಡ ಕಂಸನ ಉಪದ್ರ ನಮಗೆಲ್ಲರಿಗೂ ಇದೆ. ಅಲ್ಲಿ ಒಂದು ಮಥುರಾ ಸಿಂಹಾಸನದಲ್ಲಿ ಕುತ್ಕೊಂಡ್ಬಿಟ್ಟು ಕಂಸ ದುರಾಡಳಿತ ನಡೆಸ್ತಾ ಇದ್ದಾನೆ. ಆದ್ರೆ ಇವತ್ತು ಹಾಗಲ್ಲ, ಸಾವಿರಲ್ಲ ಕೋಟಿ ಕೋಟಿ ಮಥುರಾ ಸಿಂಹಾಸನದಲ್ಲಿ ಕುತ್ಕೊಂಡು ಕೋಟಿ ಕೋಟಿ ಕಂಸ ದುರಾಡಳಿತ ನಡೆಸ್ತಾ ಇದ್ದಾನೆ. ಏನದು? ಸಾತ್ವಿಕರ ಸಾಧನಾ ಶರೀರ ಇದು ಮಥುರಾ ನಗರ. ಆ ಮಥುರಾ ಈ ಸಾತ್ವಿಕರ ದೇಹ ಎಂಬ ಮಥುರಾ ಪಟ್ಟಣದಲ್ಲಿ ಸಿಂಹಾಸನ ಅಂದ್ರೆ ಹೃದಯ ಸಿಂಹಾಸನ, ಅಲ್ಲಿ ಕಂಸ ಕುತ್ಕೊಂಡಿದ್ದಾನಂದ್ರೆ ಏನು? ದುರಾಶೆ ಎಂದು ಕುತ್ಕೊಂಡಿದ್ದೆ. ದುರಾಶೆಯೇ ಕಂಸ ಅಂದ್ರೆ ಯಾಕೆ? ಕಂಸ ಏನರ್ಥ? ಕಸಿ ಹಿಂಸಾಯ, ಯಾವುದು ಹಿಂಸೆ ಕೊಡತ್ತೋ ಅದು ಕಂಸ. ನಮಗೆ ದುರಾಶೆ ಎಂದು ಹಿಂಸೆ ಕೊಡತ್ತೆ. ಎಲ್ಲಿವರೆಗೆ ನಮ್ಮ ದುರಾಶೆ ಈಡೇರುವುದಿಲ್ಲವೋ ಅಲ್ಲಿವರೆಗೆ ನಮಗೆ ಹಿಂಸೆ ಆಗುತ್ತೆ. ನಾನಾ ತರದ ದುರಾಶೆ ಎಂಬುದು ನಮಗೆ ಹಿಂಸೆ ಕೊಡುತ್ತೆ. ಹಾಗಾಗಿ ಇಲ್ಲಿ ದೇಹ ಎಂಬ ಮಥುರಾ ಪಟ್ಟಣದ ಹೃದಯ ಸಿಂಹಾಸನದಲ್ಲಿ ಕಂಸ ಅಂದ್ರೆ ದುರಾಶ ಎಂಬ ಕಂಸ, ಅವನ ದುರಾಶೆಯಿಂದ ನಡೆಸ್ತಾ ಇದೆ. ಇಲ್ಲಿ ನಮ್ಮ ಏನಾಗಿದೆ? ದುರಾಶೆ ಎಂಬುದು ದುರಾಶ ಎಂಬ ಕಂಸ ದುರಾಡಳಿತ ನಡೆಸ್ತಾ ಇದ್ದಾರೆ. ಹೃದಯದಲ್ಲಿ ಒಬ್ಬ ಮನುಷ್ಯನಿಗೆ ದುರಾಶೆ ಇರುವುದರಿಂದಾಗೆ ಇವತ್ತು ಅನೇಕ ದುರಾಡಳಿತ ಇದೆ. ಭ್ರಷ್ಟಾಚಾರ, ಲಂಚಾವತಾರ ಆಗ ಹೇಳಿದಾಗೆ ನಡೀತಾ ಇದೆ. ಇಂಥ ಕಂಸ, ದುರಾಶೆ ಎಂಬ ಕಂಸನ ದುರಾಡಳಿತ ನಮ್ಮ ಹೃದಯ ಸಿಂಹಾಸನದಲ್ಲಿ ಹೋಗಬೇಕು. ಉಗ್ರಸೇನನ ಆಡಳಿತ ನಡೀಬೇಕು ಕೃಷ್ಣನ ನೇತೃತ್ವದಲ್ಲಿ. ಅಲ್ಲಿ ಕೃಷ್ಣ ಆ ಕಂಸನನ್ನು ನಿಗ್ರಹ ಮಾಡಿ ಉಗ್ರಸೇನಿಗೆ ಪಟ್ಟಾಭಿಷೇಕ ಕೊಟ್ಟಂತೆ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಹೃದಯ ಎಂಬ ಮಥುರಾ ಸಿಂಹಾಸನಕ್ಕೆ ಓಡಿ ಬಂದು ದುರಾಶ ಎಂಬ ಕಂಸನನ್ನು ಮರ್ದನ ಮಾಡಿ ಭಕ್ತಿ ಎಂಬ ಉಗ್ರಸೇನನಿಗೆ ಪಟ್ಟಾಭಿಷೇಕ ಆದಾಗ ಮಾತ್ರ ಎಲ್ಲ ಭಕ್ತರು ಈ ದೇಹ ಎಂಬ ಮಥುರ ಅವರಿಗೆ ಅವರ ಬಾಲಿಗೆ ಮಧುರ ಆಗತ್ತೆ, ಆನಂದದಾಯಕವಾಗತಕ್ಕಂಥ ದೇಹವಾಗತ್ತೆ. ಇದು ಅಧ್ಯಾತ್ಮ ಸಂದೇಶ. ಆ ಸಂದೇಶ ಅದು ನಮ್ಮ ಹೃದಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಬರಬೇಕು. ಅಲ್ಲಿ ದುರಾಶ ಎಂಬ ಕಂಸನ ದುರಾಡಳಿತ ಅಳಿದು ಹೋಗಬೇಕು. ಭಕ್ತಿ ಎಂಬ ಉಗ್ರಸೇನಿಗೆ ಪಟ್ಟಾಭಿಷೇಕ ಆಗಬೇಕು. ನೀತಿಗೆ ನ್ಯಾಯಕ್ಕೆ ಪಟ್ಟಾಭಿಷೇಕ ಆಗಬೇಕು. ದೈವಿಕ ಸಂಪತ್ತ ಎಂಬ ಉಗ್ರಸೇನಿಗೆ ಪಟ್ಟಾಭಿಷೇಕ ಆಗಬೇಕಂತಾದರೆ ಶ್ರೀಕೃಷ್ಣ ಪರಮಾತ್ಮ ನಮಗೆ ಅನುಗ್ರಹ ಉನ್ಮುಖನಾಗಬೇಕು. ನಮ್ಮ ಹೃದಯ ಮಂಟಪಕ್ಕೆ ಅವನು ಓಡಿ ಬರಬೇಕು. ಅವನ ಹೃದಯ ಮಂಟಪಕ್ಕೆ ಓಡಿ ಬರಬೇಕಾದ್ರೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂತಹ ನಿಷ್ಕಾಮ ಕರ್ಮಯೋಗ, ಯಾವುದೇ ದುಷ್ಟ ದುರಾಶೆ ಕೆಟ್ಟ ನಿಷಿದ್ಧವಾದ ಪರದ ಆಸೆಗೆ ಜ್ಯೋತಿ ಬಿಡದೇನೆ ನಮ್ಮ ನಮ್ಮ ವಿಹಿತವಾದ ಕರ್ತವ್ಯ ಕರ್ಮವನ್ನು ದೇಶ ಒಳ್ಳೆಯದಾಗಲಿ ಕೃಷ್ಣ ಪ್ರೀತನಾಗಲಿ ದೇಶಕ್ಕೆ ಒಳ್ಳೆಯದಾಗಲಿ ಎಂಬ ದೃಷ್ಟಿಯಿಂದ ನಾವು ಮಾಡಬೇಕು. ಅದು ಕೃಷ್ಣನ ಪೂಜೆ. ಭಗವದ್ಗೀತೆಯಲ್ಲಿ ಹೇಳಿದ ನಿಷ್ಕಾಮ ಕರ್ಮಯೋಗದಿಂದ ಭಗವಂತನ ಆರಾಧನೆ ಮಾಡಿ ಭಾಗವತ ಶ್ರವಣವನ್ನು ನಾವು ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ಈ ಭಾಗವತ ಎಂಬ ಕಿವಿಯ ಮೂಲಕ ಕೃಷ್ಣ ನಮ್ಮ ಹೃದಯಕ್ಕೆ ಬರ್ತಾನೆ. ಆವಾಗ ಅಲ್ಲಿ ನಿಜವಾಗಿ ದುರಾಶೆಯ ಎಂಬ ಕಂಸನ ಸಂಹಾರ ಆಗತ್ತೆ. ಭಕ್ತಿ ಎಂಬ ಉಗ್ರಸೇನನು ಅಲ್ಲಿ ಪಟ್ಟಾಭಿಷಿಕ್ತನಾಗ್ತಾನೆ. ಅದಕ್ಕೋಸ್ಕರ ನಾವು ಕೃಷ್ಣ ಪರಮಾತ್ಮ ನಮ್ಮ ಹೃದಯ ಮಂಟಪದಲ್ಲಿ ಓಡಿ ಧಾವಿಸಿ ಬರುವಂತೆ ನಾವೆಲ್ಲರೂ ಕೂಡ ಕೃಷ್ಣನ ನಿಷ್ಕಾಮ ಕರ್ಮ ಯೋಗದಿಂದ ಆರಾಧನೆ ಮಾಡ್ತಾ ಶ್ರೀಕೃಷ್ಣ ಪರಮಾತ್ಮನ ಭಾಗವತ ಸಂದೇಶವನ್ನು ಕೇಳ್ತಾ ಭಕ್ತಿ ಮಾಡ್ತಾ ಇದ್ರೆ ಕೃಷ್ಣ ಓಡಿ ಬಂದು ನಮ್ಮ ಈ ಕಂಸನ ಈ ದುರಾಶೆ ಎಂಬ ಕಂಸನನ್ನು ಮರ್ದನ ಮಾಡಿ ಅಲ್ಲಿ ವಿಶೇಷವಾದ ಭಕ್ತಿ ನಯ ವಿನಯ ಮುಂತಾದಂತಹ ಆ ಸಂಪತ್ತೆಂಬ ಉಗ್ರಸೇನಿಗೆ ಪಟ್ಟಾಭಿಷೇಕ ಆಗ್ತದೆ. ಅದರಿಂದಾಗಿ ಈ ದೇಹ ಎಂಬ ಮಥುರ ನಮ್ಮ ಪಾಲಿಗೆ ಸಜ್ಜನರ ಪಾಲಿಗೆ ಮಧುರ ಆನಂದದಾಯಕವಾದಂತಹ ಶರೀರವಾಗತ್ತೆ, ಪಟ್ಟಣವಾಗತ್ತೆ. ಮಥುರ ನಮ್ಮ ಹೃದಯ, ನಮ್ಮ ಈ ದೇಹ ಎಂಬ ಪಟ್ಟಣ ಪುರ ಅದು ಮಥುರಾಪುರವಾಗಬೇಕು, ಅದು ಮಧುರಾಪುರವಾಗಬೇಕು ಅಂತಾದರೆ ಅಲ್ಲಿ ಕೃಷ್ಣನ ಸನ್ನಿಧಾನ ಅವಶ್ಯಕತೆ ಇದೆ. ಆ ಸನ್ನಿಧಾನ ನಮ್ಮಲ್ಲಿ ಬರುವಂತೆ ನಾವೆಲ್ಲರೂ ಕೂಡ ಕೃಷ್ಣ ಜನ್ಮಾಷ್ಟಮಿ ಎಂದು ವಿಶೇಷವಾಗಿ ಕೃಷ್ಣನ ಅನಿಗೆ ಭಕ್ತಿ ಮಾಡ್ತಾ ಕೃಷ್ಣನಿಗೆ ಅರ್ಘ್ಯ ಜಲವನ್ನು ಪ್ರದಾನ ಮಾಡಿ ಕೃಷ್ಣನ ಅರ್ಚನೆ ಮಾಡೋಣ. ಇದರಿಂದಾಗಿ ಪ್ರತಿಯೊಬ್ಬರ ಸಾತ್ವಿಕರ ಹೃದಯ ಪರಿಶುದ್ಧವಾಗಲಿ, ಭ್ರಷ್ಟಾಚಾರ ಲಂಚಾವತಾರ ಅಳಿದು ಹೋಗಲಿ, ದೇಶ ಕಲ್ಯಾಣ ಪಥದತ್ತ ಸಾಗುವಂತೆ ನಾವೆಲ್ಲರೂ ಕೂಡ ಕೃಷ್ಣನ ಅನುಗ್ರಹದಿಂದ ಮಾತ್ರ ದೇಶ ನಮ್ಮ
ನಮ್ಮಲ್ಲಿ ಒಳ್ಳೆ ಪ್ರವೃತ್ತಿ ಉಂಟಾದಾಗ ಮಾತ್ರ ಕೃಷ್ಣನ ಅನುಗ್ರಹದಿಂದ ದೇಶ ಪ್ರಕೃತಿಯನ್ನು ಕಾಣಬಹುದು, ದೇಶ ಕಲ್ಯಾಣವನ್ನು ಕಾಣಬಹುದು. ಆ ದಿಶೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅತ್ಯಂತ ಪ್ರಸ್ತುತವಾಗಿದೆ. ಕೃಷ್ಣನ ಭಗವದ್ಗೀತಾ ಸಂದೇಶ ಅತ್ಯಂತ ಪ್ರಸ್ತುತವಾಗಿದೆ. ನಿಷ್ಕರ್ಮ ಕಾಮ ರೋಗದಿಂದ, ನಿಷ್ಕರ್ಮ ಕಾಮ ರೋಗ ನಮಗೆಲ್ಲ ಬೇಕು, ಆದರೆ ನಾವು ಬೇಕು ಬೇಕು ಬೇಡಿಕೆ ಜಾಸ್ತಿ ಆಗ್ತಾ ಹೋಗ್ತದೆ, ಅದಕ್ಕೆ ತಕ್ಕಂತೆ ಕರ್ಮವನ್ನು ಮಾಡಲಿಕ್ಕೆ ನಮಗೆ ಯಾರಿಗೂ ಇಚ್ಛೆ ಇಲ್ಲ, ಶ್ರಮ ಪಡಲಿಕ್ಕೆ ಇಚ್ಛೆ ಇಲ್ಲ. ಶ್ರಮದ ಫಲ ಮಾತ್ರ ಬೇಕು ನಮಗೆ. ಎಲ್ಲ ಕಡೆಯಲ್ಲಿ ಇದೇ ರೀತಿಯಾಗಿ ಸರ್ಕಾರಿ ನೌಕರಿ ಆಗಲಿ ಬೇರೆ ಕಡೆಯಲ್ಲಿ ಆಗಲಿ, ಸಂಬಳ ಬೇಕು, ಪಗಾರ ಬೇಕು, ಭರ್ತಿ ಪ್ರಮೋಷನ್ ಬೇಕು, ಎಲ್ಲ ಬೇಕು. ಕರ್ತವ್ಯ ಒಂದೇ ಒಂದು ಫೈಲು ಮುಂದೆ ಹೋಗಲ್ಲ, ಫೈಲೆಲ್ಲ ಫೈಲ್ ಆಗ್ತಾ ಇದೆ. ಇದು ಎಲ್ಲ ಕಡೆಯಲ್ಲೂ ನಿಷ್ಕರ್ಮ ಕಾಮ ರೋಗ, ಕರ್ತವ್ಯದ ಕಾಮ ಮಾತ್ರ ಹೇಳೈತಿ. ನಿಷ್ಕರ್ಮ ಕಾಮ ರೋಗದಿಂದ ಪ್ರತಿಯೊಂದು ಸಮಾಜದ ರಂಗವು ರೋಗಗ್ರಸ್ತವಾಗಿದೆ, ಸ್ವಾಸ್ಥ್ಯ ಕೆಟ್ಟಿದೆ. ಅದಕ್ಕೆ ಇದಕ್ಕೆಲ್ಲ ಮದ್ದು ಯಾವುದಂದ್ರೆ ಶ್ರೀಕೃಷ್ಣ ಭಗವದ್ಗೀತೆ ಹೇಳಿದ ನಿಷ್ಕಾಮ ಕರ್ಮ ಯೋಗ. ನಿಷ್ಕಾಮ ಕರ್ಮ ಯೋಗದ ಸಂದೇಶ, ಆ ಅಮೃತ ಸಂದೇಶ ಸಮಾಜದಲ್ಲಿ ವಿಶೇಷವಾಗಿ ಅದು ಪರಿಣಾಮವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದಾಗ ಮಾತ್ರ ನಿಷ್ಕರ್ಮ ಕಾಮರೋಗದಿಂದ ಬಳಲಿದಂತಹ ಸಮಾಜ ಸ್ವಾಸ್ಥ್ಯವನ್ನು ಕಾಣಲಿಕ್ಕೆ ಸಾಧ್ಯ, ದೇಶ ಪ್ರಗತಿಯನ್ನು ಸ್ವಾಸ್ಥ್ಯವನ್ನು ಕಾಣಲಿಕ್ಕೆ ಸಾಧ್ಯ. ಆದ್ದರಿಂದಾಗಿ ಭಗವಾನ್ ಗೀತಾಚಾರ್ಯ ಅನಿಸಿದ ಶ್ರೀಕೃಷ್ಣ ಕೊಟ್ಟಿರ್ತಕ್ಕಂತಹ ಭಗವದ್ಗೀತಾ ಸಂದೇಶ ಇವತ್ತಿಗೆ ಅತ್ಯಂತ ಪ್ರಸ್ತುತವಾಗಿದೆ ಎಂದು ಹೇಳ್ತಾ ನಮ್ಮ ಮಾತನ್ನು ಕೃಷ್ಣಾರ್ಪಣೆ.